ನಮಸ್ಕಾರ, ಕೆ ವಿ ಸುಬ್ಬಣ್ಣ ಅಂದರೆ ಕುಂಟುಗೋಡು ವಿಭೂತಿ ಸುಬ್ಬಣ್ಣ, ಕರ್ನಾಟಕದ ಕನ್ನಡದ ಸಾಮಾಜಿಕ ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ನಮ್ಮ ವಿಶಿಷ್ಟ ಚೈತನ ಅಂದರೆ ನಿಜವಾದ ಮಾತು. ಇತ್ತೀಚೆಗೆ ಅವರಿಗೆ ಅವರ ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಈ ಕೃತಿಗಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಬಂದಿದೆ. ಈ ಸಂದರ್ಭದಲ್ಲಿ ಅವರನ್ನು ಇದನ್ನೇ ಒಂದು ನೆಪವನ್ನಾಗಿ ಮಾಡಿಕೊಂಡು ನಾವು ಭೇಟಿಯಾಗಿದ್ವು ಹೆಗ್ಗೋಡಿನಲ್ಲಿ. ಕೇವಲ ನೆಪ ಅಂತ ಯಾಕೆ ಹೇಳಬೇಕಂದ್ರೆ, ಸುಬ್ಬಣ್ಣನವರು ಅವರನ್ನು ನಾವು ಕೇವಲ ಸಾಹಿತಿಗಳಾಗಿ ಗುರುತಿಸೋದು ಬಹಳ ಸೀಮಿತವಾಗಿ ಅವರನ್ನು ಕಂಡಂತಾಗುತ್ತೆ. ಅವರು ಹೆಚ್ಚಾಗಿ ನೀನಾಸಂನಲ್ಲಿ ಅವರು ಮಾಡಿರೋ ಕೆಲಸಗಳನ್ನು ನಾಟಕದ ದೃಷ್ಟಿಯಿಂದ ಅಥವಾ ಅವರು ಪಬ್ಲಿಕೇಷನ್ಸ್ ಇದರ ದೃಷ್ಟಿಯಿಂದ ಅಥವಾ ಶಿಬಿರಗಳನ್ನ ಮಾಡಿದ್ದಾರೆ, ಇಲ್ಲಿ ಚಲನಚಿತ್ರೋತ್ಸವ ಮಾಡಿದ್ದಾರೆ. ಒಂದು ಹೆಗ್ಗೋಡಿ ಈ ಒಂದು ಹಳ್ಳಿಯಲ್ಲಿ ಆರ್ಟ್ ಅಪ್ರಿಸಿಯೇಷನ್, ದ ಕಲ್ಚರಲ್ ಅಪ್ರಿಸಿಯೇಷನ್ನ ಒಂದು ಅದರ ಡೆನ್ಸಿಟಿ ಅವರು ಮೇಲಿಗೆ ತಂದಿರೋ ರೀತಿಯಲ್ಲಿ ಅಭಿರುಚಿ ಬೆಳೆಸಿರೋದನ್ನ ನಾವು ಒಂದು ಉದಾಹರಣೆಯಾಗಿ ತಗೋಬೇಕಾಗತ್ತೆ. 1949ರಲ್ಲಿ ನೀನಾಸಂ ಪ್ರಾರಂಭವಾದಾಗಿಂದ ಇಲ್ಲಿ ನಾಟಕ ಶಾಲೆ ಆಗಿದೆ. ಮತ್ತೆ ಅವರದೇ ರಂಗಮಂದಿರ ಕಟ್ಕೊಂಡಿದ್ದಾರೆ, ಶಿವರಾಮ ಕಾರಂತ ರಂಗಮಂದಿರ ಕಟ್ಕೊಂಡಿದ್ದಾರೆ. ಮತ್ತೆ ನೀನಾಸಂ ತಿರುಗಾಟ ಸತತವಾಗಿ ನಡ್ಕೊಂಡು ಬರ್ತಾ ಇದೆ. ಇವೆಲ್ಲಕ್ಕೂ ಅವರು ಮುಖ್ಯ ಕರ್ಮಿಯಾಗಿ ಇದರ ನೇತಾರರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರನ್ನ ಮಾತಾಡಿಸೋದೆ, ಅವ್ರನ್ನ ಭೇಟಿಯಾಗೋದೇ ಒಂದು ಖುಷಿ, ಒಂದು ಸಂಭ್ರಮದ ಸಂಗತಿಯಿಂದ ತಿಳಿದು ಅವರ ಪರಿಚಯವನ್ನು ಈ ಸೀಮಿತವಾದ 30 ನಿಮಿಷಗಳಲ್ಲಿ ಅವರ ಇಡೀ ವ್ಯಕ್ತಿತ್ವದ ವ್ಯಾಪ್ತಿಯನ್ನು ನಾವು ಇದರಲ್ಲಿ ತೋರಿಸೋದಕ್ಕೆ ಸಾಧ್ಯವಿಲ್ಲ ಅನಿಸುತ್ತೆ. ಆದರೆ ಅವರ ಪರಿಚಯವನ್ನು, ಅವರ ಚಟುವಟಿಕೆಗಳ ಪರಿಚಯವನ್ನು ಇದರಲ್ಲಿ ಮಾಡಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ಬನ್ನಿ, ಅವ್ರನ್ನ ಭೇಟಿಯಾಗೋಣ. ಸುಬ್ಬಣ್ಣವರೇ, ನಿಮ್ಮ ಕವಿರಾಜ ಮಾರ್ಗದಲ್ಲಿ ನೀವು ವಿಶ್ಲೇಷಿಸಿರೋ ಥರ ನೀವು ಹೇಳೋದು, ಕನ್ನಡ ಸಾಹಿತ್ಯದಲ್ಲಿ ಪಾಂಡಿತ್ಯ ಕಮ್ಮಿ ಆಗ್ತಾ ಇದೆ ಈ 3 ದಶಕಗಳಲ್ಲಿ. ಮತ್ತೆ ನೀವು ಸಂಭಾಷಣೆಗಳಲ್ಲಿ ಬೇಕಾದ ಹೇಳಿದ್ದೀರಾ, ಜಗತ್ತಿನಲ್ಲೇ ಪಾಂಡಿತ್ಯದ ಕಡೆ ಗಮನ ಹೆಚ್ಚು ಹರಿಸ್ತಿಲ್ಲ ಜನ ಅಂತ. ಹಾಗೆ ನಮ್ಮಲ್ಲಿ ಸೃಜನಶೀಲತೆಯೂ ಕಮ್ಮಿ ಆಗ್ತಾ ಇದೆ ಅಂತ, ಕಾವ್ಯದಲ್ಲಿ ಆಗ್ತಾ ಇದೆ ಅಂತ ಕೆಲವರ ಅಭಿಪ್ರಾಯ ಇದೆ. ಕನ್ನಡವನ್ನು ಉಳಿಸಬೇಕು ಅಂತ ಹೋರಾಟ ಮಾಡೋ ಒಂದು ಮಾರ್ಗವನ್ನು ಕೆಲವರು ಹಿಡಿದಿದ್ದಾರೆ. ನೀವು ಅದರ ಬಗ್ಗೆನೂ ಹೇಳ್ತಾ ನಾವು ಚಿತೆಗೆ ಏರಿಸಲ್ಪಟ್ಟವ್ರು ಅಂತ ಆಡೋದು ಬೇಡ ಅಂತ ಹೇಳ್ತೀರಾ. ಹಾಗೆ ವಿವೇಕಾನಂದರ ಒಂದು ಅವರು ಕ್ಷೀರಭವಾನಿ ಮುಂದೆ ಅವರು ಗೋಳು ತೊಡ್ಕೊಂಡಿದ್ದನ್ನು ಹೇಳ್ತಾ, ನಾವು ಕನ್ನಡದಲ್ಲಿ ಏನನ್ನು ಉಳಿಸಬೇಕು, ಕನ್ನಡ ಅಂದರೆ ಏನು, ಮತ್ತು ಜನರಿಗೆ ಏನು ಉಳಿಯಬೇಕಾಗಿದೆ ಅದನ್ನು ಹೇಳೋದಕ್ಕಾಗಿ. ಬಹುಶಃ ನನ್ನ ಕವಿರಾಜ ಮಾರ್ಗದ ಬಹಳ ಕೇಂದ್ರ ಆಸಕ್ತಿ ಇರೋದು ಅದರಲ್ಲೇ. ನನಗೆ ಯಾವುದೋ ಒಂದು ಟೆಕ್ಸ್ಟ್ ಬಗ್ಗೆ, ಯಾವುದೋ 9ನೇ ಶತಮಾನದ ಬಗ್ಗೆ, ಇದು ಯಾವುದೂ ಅಲ್ಲ. ಇವತ್ತು ನಮಗೆ ಹ್ಯಾಕೆ ಬದುಕ್ತೇವೆ, ಈ ಬದುಕಿನಲ್ಲಿ ಏನು ಕಷ್ಟ ಆಗ್ತಾ ಇದೆ, ಹೇಗೆ ಅದನ್ನು ನೆಗೋಷಿಯೇಟ್ ಮಾಡೋದು, ಇದು ನನ್ನ ಯೋಚನೆ. ಕವಿರಾಜ ಮಾರ್ಗವೇ ಇರಲಿ ಅಥವಾ ಇನ್ಯಾವುದೋ, ಈಗ ನಾನು ಎಲ್ಲ ಥಿಯೇಟರ್ನಾಗೆ ಒಂಚೂರು ಇನ್ವಾಲ್ವ್ ಆದರೆ, ಈ ಎಲ್ಲದರಲ್ಲೂ ನನ್ನ ಕನ್ಸರ್ನ್ ಇರೋದು ಇದೇನೆ. ಸೊ ಇದನ್ನು ಕೇಂದ್ರವಾಗಿಟ್ಕೊಂಡು ಇವತ್ತು ನಾನು ನನ್ನ ಊರಿನಲ್ಲಿ ಬದುಕೋದಾಗೆ, ನಾವು ನಮ್ಮ ಕರ್ನಾಟಕದಲ್ಲಿ ಬದುಕೋದಾಗೆ, ಇದು ನನ್ನ ಭಾಳ ದೊಡ್ಡ ಪ್ರಶ್ನೆ. ನೀವು ಈ ಕನ್ನಡ ಉದ್ಧಾರದ ಬಗ್ಗೆ ಹೇಳಿದಿರಿ, ಇದು ತುಂಬ ಜನ ಹೇಳ್ತಾರೆ. ಮೊನ್ನೆ ಕೂಡ ಅನಂತಮೂರ್ತಿ ಮಾತಾಡ್ತಾ ಒಂದು ಯಾವುದೋ ರಿಪೋರ್ಟ್ನ ಕೋಟ್ ಮಾಡ್ತಿದ್ರು. ಈಗ ಜಗತ್ತಿನಲ್ಲಿ 1000 ಭಾಷೆಗಳಿದ್ದಾವೆ, ಅದರಲ್ಲಿ ಪ್ರತಿ ವರ್ಷವೂ 1000 ಭಾಷೆಗಳು ನಾಶವಾಗಿ ಹೋಗ್ತಾ ಇದ್ದಾವೆ, ಈಗ ಎಕ್ಸ್ಟಿಂಕ್ಟ್ ಆಗ್ತಿದ್ದಾವೆ, 8 ಈಗ ಆಗ್ಬಿಟ್ಟಿದ್ದಾವೆ. ಸೊ ಇದರಲ್ಲಿ ಮುಂದೆ ಯಾವುದು ಎಕ್ಸ್ಟಿಂಕ್ಟ್ ಆಗ್ಬೋದು ಅನ್ನುವ ಪಟ್ಟಿಯಲ್ಲಿ ಕನ್ನಡ ಕೂಡ ಇದೆ ಅಂತ. ಅನಂತಮೂರ್ತಿ ಅದಕ್ಕಾಗಿ ಅಷ್ಟು ತಲೆ ಕೆಡಿಸ್ಕೊಂಡಾಗ ಕಾಣಲಿಲ್ಲ, ನನಗೂ ಅದ್ರ ಬಗ್ಗೆ ಅಂತ ಅಜ್ಜಿದಿಲ್ಲ.
ಏನಾಗುತ್ತೋ ಆಗುತ್ತೆ, ನಮಗೆ ನಮ್ಗೆ ಅದು ಪ್ರಶ್ನೆ ಅಲ್ಲ. ಕನ್ನಡ ಉಳಿಸ್ತೇವೆ ಅಂತ ಅನ್ನೋದಾಗಲಿ ಅಥವಾ ಯಾವುದನ್ನೇ ಈ ಜಗತ್ತನ್ನು ಉಳಿಸ್ತೇವೆ, ಪರಿಸರ ಉಳಿಸ್ತೇವೆ ಅನ್ನೋದಿದೆಯಲ್ಲ, ಇವೆಲ್ಲ ನಮ್ಮ ಭ್ರಮೆಗಳು. ನಾವು ಬದುಕೋದೊಂದು ಹೆಚ್ಚು ಅಂದರೆ 100 ವರ್ಷ ಬದುಕ್ಬೋದು. ಈ ಪ್ರಪಂಚ ಎಷ್ಟು ಕೋಟಿಗಳ ವರ್ಷದಿಂದ ಬದುಕಿದೆ, ಅದು ಯಾವ ಲಾಜಿಕ್ ಮೇಲೆ ನಡೀತಿದೆ ನಮಗೆ ಗೊತ್ತಿಲ್ಲ. ಇದಕ್ಕೆ ನಾವು ಜಗತ್ತನ್ನು ಉಳಿಸೋದಕ್ಕೆ, ಪರಿಸರ ಉಳಿಸೋದಕ್ಕೆ, ಕನ್ನಡ ಉಳಿಸೋದಕ್ಕೆ ನಾವೇನು ಪ್ರಯತ್ನ ಪಡಬೇಕಾಗಿಲ್ಲ. ಅದಕ್ಕಾಗಿ ನಾನು ಆ ವಿವೇಕಾನಂದರ ಮಾತನ್ನು ಹೇಳಿದೆ. ಕಥೆನೇ ನೀವು ಹೇಳೋದು ಒಳ್ಳೆಯದು. ಅದು ಏನಾಗುತ್ತೆ ಅಂದರೆ, ಒಂದ್ಸಾರಿ ಒಂಥರ ಅಹಂಕಾರ ಇತ್ತು ನನಗೆ ಅಂತ ಶುರು ಮಾಡ್ತಾರೆ ಅವರು, ಅವರ ಅವರ ಆತ್ಮಚರಿತ್ರೆ ಬರೆಯೋದ್ರಲ್ಲಿ, ಅದು ಅವರ 7ನೇ ವಾಲ್ಯೂಮ್ನಲ್ಲೇನೋ ಬರುತ್ತೆ ಅವ್ರ ಕಲೆಕ್ಟೆಡ್ ವರ್ಕ್ಸ್ನಲ್ಲಿ. ಅಲ್ಲಿ ಹೇಳ್ತಾರೆ ಅವರು ಆ ಕಾಲಕ್ಕೆ ಅವರ ಆರೋಗ್ಯ ಪೂರ್ತಿ ಕೆಟ್ಟಿತ್ತು. ಕೊನೆಯ ದಿನಗಳು ಕಾಶ್ಮೀರಕ್ಕೆ ಹೋಗಿದ್ರು ಅವರ ಆರೋಗ್ಯ ಸುಧಾರಿಸ್ಕೊಳ್ಳೋದಕ್ಕಿಂತ. ಅಲ್ಲಿ ಒಂದಿನ ಇದ್ದಕ್ಕಿದ್ದಾಗೆ ಕ್ಷೀರ ಭವಾನಿ ದೇವಸ್ಥಾನ ಭಾಳ ಪ್ರಖ್ಯಾತವಾದಲ್ಲ, ಅಲ್ಲಿ ಹೋಗಬೇಕು ಅಂತ ಅನ್ನಿಸ್ತು ಇವರಿಗೆ. ಆ ಕ್ಷೀರ ಭವಾನಿ ದೇವಸ್ಥಾನಕ್ಕೆ ಹೋದರು. ಆಗ ಒಂದ್ಸಾರಿ ಅವ್ರಿಗೆ ಇಡೀ ಭಾರತದ ಇತಿಹಾಸ ನೆನಪಾಗ್ತದೆ. ಯಾಕೆ ಹೀಗಾಯಿತು, ಇಂಥ ದೊಡ್ಡ ದೇಶ, ವೇದಪನಿಷತ್ತುಗಳ ಕಾಲದಿಂದ ಕನಿಷ್ಠ 5,000-6,000 ವರ್ಷ ಇಂಥ ಒಂದು ಇತಿಹಾಸವನ್ನು, ಪರಂಪರೆಯನ್ನು ಇಟ್ಕೊಂಡು ಯಾಕೆ ಆಯ್ತು ಈ ದೇಶ ಹೀಗೆ? ಯಾಕೆ ಇಂಗ್ಲೀಷ್ನವರು ಅಥವಾ ಅದಕ್ಕಿಂತ ಮೊದಲು ಮೊಘಲರು ಇಲ್ಲಿ ಬಂದು ನಮ್ಮನ್ನು ಅಟ್ಯಾಕ್ ಮಾಡಿದರು, ಈ ದೇಶನ ಹಾಳು ಮಾಡಿದರು? ಇಷ್ಟು ಜ್ಞಾನ ಇದ್ದಂಥ ಅಥವಾ ನಾಗರಿಕತೆ ಇದ್ದಂಥ ಈ ದೇಶಕ್ಕೆ ಯಾಕೆ ಅದನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ತನ್ನನ್ನು ತಾನು? ಆಗ ಕೇಳ್ತಾರೆ ದೇವಿನ ಇದ್ದಕ್ಕಿದ್ದಾಗೆ ಕೇಳ್ತಾರೆ, ಏನು ತಾಯಿ ಇದು, ನಿನ್ನ ಮಕ್ಕಳಿಗೆ ಇಷ್ಟು ಜ್ಞಾನ ಕೊಟ್ಟೆ ನೀನು, ಇದನ್ನು ತನ್ನ ದೇಶ ಅಸ್ವತಂತ್ರ ಆಗದೆ ಇರೋ ಕಾಪಾಡ್ಕೊಳ್ಳೋ ಶಕ್ತಿನೇ ಕೊಡಲಿಲ್ಲಲ್ಲ, ಏನಿದು ಅಂತ ಕೇಳ್ತಾರೆ. ಕೇಳಿ ಒಂದು ಸ್ವಲ್ಪ ಹೊತ್ತು ಹೀಗೆ ಧ್ಯಾನಸ್ಥರಾಗಿ ನಿಂತ್ಕೊಳ್ತಾರಂತೆ. ಇದೆಲ್ಲ ಅವರೇ ಬರೆದಿರೋದು. ಆಗ ಕ್ಷೀರಭವನಿಂದ ಏನೋ ಒಂದು ವಾಯ್ಸ್ ಕೇಳಿದಾಗ ಆಗುತ್ತೆ ನನಗೆ ಅಂತ ಬರೀತಾರೆ. ವಾಯ್ಸ್ ಕೇಳಿದಾಗಾಯಿತು ಭಾಳ ಸ್ಪಷ್ಟವಾಗಿ. ಅದು ಹೇಳುತ್ತೆ, ಆ ವಾಯ್ಸ್ ಏನು ಹೇಳ್ತು ಅಂತಂದರೆ, ನೀನು ಈ ಪ್ರಪಂಚವನ್ನು ಉದ್ಧಾರ ಮಾಡೋ ನೀನು ಅಥವಾ ನಾನು, ಇದು ನಿನ್ನ ಕನ್ಸರ್ನೋ ನನ್ನ ಕನ್ಸರ್ನೋ ಅಂತ ಕೇಳಿದಾಗಾಯಿತು ಅಂತ. ಇದು ರಾಮು ಗಾಂಧಿ ಇದನ್ನು ಕೋಟ್ ಮಾಡಿ ಹೇಳ್ತಾರೆ ಅವರು. ಇಲ್ಲಿ ಏನು ಇದು ಅಂದರೆ, ಅದು ಆ ಭವಾನಿಯ ಅಪೇಕ್ಷೆಯಾಗಿರ್ಬೋದು. ಇಲ್ಲಿ ಯಾವುದೋ ಎರಡು ಕುಲಗಳು, ಎರಡು ಜನಾಂಗಗಳು ಬಂದು ಜಗಳ ಆಡಿಕೊಂಡು ನಿಧಾನಕ್ಕೆ ಹೊಂದಾಣಿಕೆ ಮಾಡಿಕೊಂಡು ಬದುಕುವಂಥ ಒಂದು ಜಗತ್ತಿನಲ್ಲೇ ಅಂಥದ್ದೊಂದು ಕ್ಷೇತ್ರವನ್ನು ಸೃಷ್ಟಿಸಬೇಕು ಅನ್ನೋದು ಭವಾನಿಯ ಅಪೇಕ್ಷೆ ಇರ್ಬೋದು, ಯಾರಿಗೆ ಗೊತ್ತು. ನಮ್ಮ ಅಹಂಕಾರಗಳು ಇಂಥವೆಲ್ಲ ಕಾಣೋದಿಲ್ಲ ಅಂತ. ಸೊ ಈ ರೀತಿಯಲ್ಲಿ ನಾನು ಕನ್ನಡ ಉದ್ಧಾರ ಮಾಡೋದಲ್ಲ, ಆದರೆ ಕನ್ನಡ ನಮಗೆ ಬೇಕೇ ಬೇಕು. ನಾನು ಒಂದು 60-70 ವರ್ಷ ಬದುಕೋದಾದರೂ ಈ 60-70 ವರ್ಷದ ನನ್ನ ಬದುಕಿಗೂ ಕನ್ನಡ ಉಪಯೋಗಿಸ್ಲೇಬೇಕು, ನನಗಿನ್ನು ಬೇರೆ ದಾರಿಯಲ್ಲ. ಯಾಕೆಂದ್ರೆ ಪ್ರಪಂಚವೇ ಕನ್ನಡ ನನಗೆ. ನನಗೇನು ಈ ಜಗತ್ತನ್ನು ನಾನು ಗ್ರಹಿಸೋದೇ ಅದರಿಂದ. ನಾನು ಹುಟ್ಟಿದ ಕೂಡಲೇ ಯಾರೋ ನನಗಿಂಥದ್ದು ಇಂಥದ್ದು ಇಂಥದ್ದು ಅಂತ ಒಂದೊಂದು ಶಬ್ದ ಹೇಳ್ಕೊಡ್ತಾರೆ. ತಾಯಿ ಅಂತಾರೆ, ಅಕ್ಕ ಅಂತಾರೆ, ತಮ್ಮ ಅಂತಾರೆ, ಇದು ಮನೆ ಅಂತಾರೆ, ಇದೆಲ್ಲ ಹೀಗೆ ಈ ಭಾಷೆಯ ಮೂಲಕನೇ ನನಗೆ ಈ ಜಗತ್ತು ಅನ್ನೋದು ಗ್ರಹಣಕ್ಕೆ ಬಂದಿದ್ದು. ಈ ಮರ ಅಂತಂದರೆ ಆ ಎರಡು ಅಕ್ಷರಗಳನ್ನು ನಾನು ಏನು ಇದು ಮಾಡ್ಕೊಂಡಿನ ಅದೇ ನನಗೆ ಮರ. ಕೊನೆಗೂ ಆ ಎರಡು ವರ್ಣಗಳೇ ಮರ ನನಗೆ ಅಲ್ಟಿಮೇಟ್ಲಿ. ಸೊ ಅದರಿಂದ ಈ ಕನ್ನಡ ಅನ್ನೋ ಅದು ಒಂದು ನನಗೆ ಬಹಳ ಅಗತ್ಯವಾದ ಒಂದು ವಸ್ತು ಆಗುತ್ತೆ. ಈ ಅಗತ್ಯವಾದ ವಸ್ತುವನ್ನು ಯಾವ ರೀತಿಯಲ್ಲಿ ನಾನು ಬಳಸ್ಕೊತೇನೆ? ನಾನು ಒಬ್ಬನೇ ಬದುಕೋದಲ್ಲ, ಇಲ್ಲಿ ಅನೇಕರ ಜೊತೆಗೆ ನಾನು ಬದುಕ್ತಾ ಇರಬೇಕಾಗತ್ತೆ. ಸೊ ಅವ್ರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಬದುಕೋದಿದೆಯಲ್ಲ, ಇದಕ್ಕೆ ಇದು ಎಷ್ಟು ಅಗತ್ಯ? ಇನ್ನು ಇಲ್ಲದೆ ಹೋದಂತಹ ಯಾವ ಪಾಂಡಿತ್ಯವು ನನಗೆ ಅಗತ್ಯ ಇಲ್ಲ ಅಂತೇಳಿ. ಅದಕ್ಕಾಗಿ ನಮ್ಮ ಪಾಂಡಿತ್ಯ ಅನೇಕ ಸಾರಿ ನಿರುಪಯುಕ್ತವಾದ ಪಾಂಡಿತ್ಯ ಆಗಿಬಿಡುತ್ತೆ. ಮುಖ್ಯವಾಗಿ ನಮ್ಮ ಇತಿಹಾಸ ಅಥವಾ ಸೋಷಿಯಾಲಜಿ ಅಂತ ಸಿಕ್ಕಾಪಟ್ಟೆ ಬೆಳೆಸಿಬಿಟ್ಟಿದ್ದಾರೆ ವೆಸ್ಟರ್ನರ್ಸ್. ಯಾವ ಪ್ರಯೋಜನವೂ ಇಲ್ಲ, ಪರ್ಟಿಕ್ಯುಲರ್ಲಿ ನಮ್ಮ ಥರ್ಡ್ ವರ್ಲ್ಡ್ ಕಂಟ್ರೀಸಿಗೆ ಇರ್ರೆಲೆವೆಂಟ್. ಅದು ಯಾವುದೋ ಅವರ ಬಿಬ್ಲಿಕಲ್ ಕಾನ್ಸೆಪ್ಟ್ಗಳನ್ನ ಇಟ್ಕೊಂಡು ಇಲ್ಲಿ ಈ ನಮ್ಮ ಸಾಮಾಜಿಕ ಇತಿಹಾಸಗಳು ಮಾಡಿದ್ರೆ ಏನೂ ಆಗೋದಿಲ್ಲ. ಆದರೆ ನೀವು ಕನ್ನಡ ಅಂದಾಗ ಬರೀ ವರ್ಣ ಶಬ್ದವನ್ನು ಉದ್ದೇಶಿಸಿ ಹೇಳ್ತಾ ಇಲ್ಲ, ನೀವು ಕನ್ನಡ ಅಂದಾಗ ನಿಮಗೆ ಕನ್ನಡದ ಜನ
ಕನ್ನಡವನ್ನು ಭಾವಿಸುವ ರೀತಿ, ಕನ್ನಡದ ಚರಿತ್ರೆ ಭೌಗೋಳಿಕವಾಗಿ ಅಷ್ಟೇ ಅಲ್ಲ, ಮತ್ತೆ ಇಲ್ಲಿ ಇಲ್ಲಿ ಕನ್ನಡದ ಅನುಭವ ಎಲ್ಲವನ್ನು ಸೇರಿಸಿ ಹೇಳ್ತಿದ್ದೀರ ಅಂತ ನಾನು ಅನ್ಕೊಳ್ತೀನಿ. ಅದಕ್ಕೆ ವಿಶೇಷವಾಗಿ ನಾವು ಚರಿತ್ರೆಯ ಬಗ್ಗೆ ಬೇರೆ ತರ ಯೋಚನೆ ಮಾಡಬೇಕಾಗಿದೆಯೋ ಏನೋ. ಅಂದ್ರೆ ನಾವು ನಡೆದು ಬಂದ ದಾರಿ, ಮತ್ತೆ ನಾವು ಬೇರೆಯವ್ರ ನಮ್ಮನ್ನ ನೋಡೋ ರೀತಿ ಒಂದು, ನಮ್ಮನ್ನೇ ನಾವು ಕಂಡ್ಕೊಳ್ಳೋ ರೀತಿ ಒಂದು ಬೇರೆ ಆಗ್ಬೇಕಾಗುತ್ತೆ. ಅದಕ್ಕಾಗಿ ನಾವು ಚರಿತ್ರೆಯನ್ನ ಬೇರೆ ರೀತಿಯಲ್ಲಿ ನೋಡಬೇಕು ಏನೋ. ಅಂದ್ರೆ ನಾವು ನಮ್ಮನ್ನ ಬೇರೆಯವ್ರ ಕಂಡ ರೀತಿ, ಮತ್ತೆ ನಮ್ಮನ್ನ ನಾವು ಈಗ ನೋಡ್ಕೊಳ್ಬೇಕಾದ ರೀತಿ ಬೇರೆ ತರ ಇರಬೇಕಾಗುತ್ತೆ ಏನೋ. ಅದರಿಂದ ಚರಿತ್ರೆಯ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಅನೇಕರ ಬಗ್ಗೆ ಹೇಳಿದ್ದಾರೆ ನಮ್ಮಲ್ಲಿ, ಚರಿತ್ರೆ ಅನ್ನೋದು ಒಂದು ದೊಡ್ಡ ಸುಳ್ಳು. ಯಾಕಂದರೆ ನಿಮ್ಗೆ ಚರಿತ್ರೆ ಏನೂ ಸಿಗೋದಿಲ್ಲ. 10ನೇ ಶತಮಾನಕ್ಕೆ ಹೋದರೆ ನೀವು ಏನು ದಾಖಲೆ ಸಿಗುತ್ತೆ? ಒಂದು 500 ಶಾಸನಗಳು ಸಿಗುತ್ತೆ ಅಂತ ಇಟ್ಕೊಳ್ಳಿ ಕರ್ನಾಟಕದಲ್ಲಿ. ಅದಲ್ಲದೆ ಇನ್ನೇನು ದಾಖಲೆ ಇದೆ? ಇನ್ನೆಲ್ಲ ಕಥೆಗಳು, ಐತಿಹ್ಯಗಳಲ್ಲದೆ ಇತಿಹಾಸ ಅನ್ನೋದಿಲ್ಲ. ಇತಿಹಾಸ ಅನ್ನೋದು ಒಂದು ದೊಡ್ಡ ಸುಳ್ಳು. ಅದರ ಡಿಫರೆನ್ಸ್ ನೀವು ವಿವರಿಸಿದ್ರೆ ಒಳ್ಳೆಯದು. ಐತಿಹ್ಯ ಯಾವುದು, ಇತಿಹಾಸ? ಹಾ, ಅದನ್ನು ಹೇಳ್ತೇನೆ. ಈ ಇತಿಹಾಸ ಅಂತ ನಾವು ಏನೇನು ಸೃಷ್ಟಿ ಮಾಡ್ತೇವೆ ಇವೆಲ್ಲ ಸುಳ್ಳುಗಳು ಅಷ್ಟೆ. ಅದಕ್ಕಾಗಿ ನಮಗೆ ಇತಿಹಾಸ ಇಲ್ಲ, ಅಥವಾ ಈ ದೇಶಕ್ಕೆ ಇತಿಹಾಸ ಅನ್ನೋ ಕಲ್ಪನೆ ಇಲ್ಲ. ಅದಕ್ಕಾಗಿ ನಮ್ಮಲ್ಲಿ ಯಾರು ಇತಿಹಾಸ ಬರೆದವರಿಲ್ಲ. ಇದೆಲ್ಲಾದರೂ ಇತಿಹಾಸ ಬರೆದ ಬರವಣಿಗೆ ಅಂದರೆ ಅದು ಈಗಿನ ಇತಿಹಾಸದ ರೀತಿಯಲ್ಲ, ಸ್ವಲ್ಪ ನಡೆದಿರೋದು ಈ ಮಧ್ಯಪ್ರಾಚ್ಯದ ದೇಶಗಳಲ್ಲಿ, ನೀವು ಇರಾನ್, ಇರಾಕ್, ಅಥವಾ ನಿಮ್ಮ ಇದರಲ್ಲಿ ಅರಬ್ ದೇಶಗಳಲ್ಲಿ ಅಲ್ಲದೆ ಇಂಡಿಯಾದಲ್ಲಿ ಆ ಹಿಸ್ಟ್ರಿ ಅಂತ ಅನ್ನೋದಿಲ್ಲ. ಇದನ್ನು ಗಾಂಧಿ ಭಾಳ ಚೆನ್ನಾಗಿ ಹೇಳ್ತಾರೆ. ನನಗೆ ಈ ಇತಿಹಾಸ ಅನ್ನೋದರಲ್ಲಿ ಯಾವ ನಂಬಿಕೆಯೂ ಇಲ್ಲ. ಯಾವುದಾದ್ರೂ ಒಂದು ದೇಶ ಇತಿಹಾಸ ಇಲ್ಲದೆ ಹೋಗಿಬಿಟ್ರೆ ಅದು ಅತ್ಯಂತ ಪುಣ್ಯದ ಭಾಗ್ಯಶಾಲಿ ದೇಶ ಅದು ಅಂತ ಕೂಡ ಹೇಳ್ತಾರೆ ಅವರು. ನಮ್ಮಲ್ಲಿ ಏನು ಇತ್ತು ಹಾಗಾದರೆ ಅಂತಂದರೆ, ಮಹಾಭಾರತ ಹೇಳ್ತಾರೆ ಅವರು. ಮಹಾಭಾರತ ನಮ್ಮಲ್ಲಿದೆ. ಮಹಾಭಾರತ ಏನು ಮಾಡುತ್ತೆ, ಯಾವುದೋ ಒಂದು ಸಣ್ಣ ಘಟನೆಯನ್ನು ತಗೊಂಡು ಅದನ್ನು ವಿಸ್ತರಿಸಿ ವಿಸ್ತರಿಸಿ ಅದರಲ್ಲಿ 1,000 ಜನನ ಸೇರಿಸಿ ಅವರ ಚರಿತ ಬಿಹೇವಿಯರ್ ಹೇಗಿರುತ್ತೆ, ಹ್ಯೂಮನ್ ಬಿಹೇವಿಯರ್ ಹೇಗಿರುತ್ತೆ ಅನ್ನೋದರ ಫಿಲಸಾಫಿಕಲ್ ಆದ ಒಂದು ಸ್ಟ್ರಕ್ಚರನ್ನು ಕಟ್ಟುತ್ತೆ. ಅದು ನನಗೆ ಬೇಕಾಗೋದು ಅಂತ ಅಂತಾರೆ. ಪ್ರಾಯಶಃ ನನ್ನ ದೃಷ್ಟಿಯೂ ಅದೇನೆ. ನಾನು ಅದಕ್ಕಾಗಿ ಸ್ಮೃತಿ ಅನ್ನೋ ಇದನ್ನು ಒಂದು ಶಬ್ದ ಉಪಯೋಗಿಸ್ತೇನೆ. ನಮಗೆ ಬೇಕಾಗೋದು ಇತಿಹಾಸ ಅಲ್ಲ, ಸ್ಮೃತಿ ಬೇಕು. ಸ್ಮೃತಿ ಯಾಕೆ ಬೇಕು ಅಂತಂದರೆ ನಮ್ಗೆ ಇವತ್ತು ಬದುಕೋದಕ್ಕೆ ಬೇಕು. ಆ ದೃಷ್ಟಿಯಿಂದ ನಮಗೆ ಸ್ಮೃತಿ ಅಂತ ಅನ್ನೋದು ಪ್ರಯೋಜನವಾಗ್ತದೆ. ಉದಾಹರಣೆಗೆ ಇವತ್ತು ನೋಡಿ, ನಮ್ಮಲ್ಲಿ ಹಿಂದೂ ಮುಸ್ಲಿಮರ ಜಗಳ ನಡೀತಾ ಇದೆ. ಸಿಕ್ಕಾಪಟ್ಟೆ ಕಷ್ಟ ಇದು. ನೀವು ಇದು ಅಷ್ಟು ಸುಲಭವಾಗಿ ಬಗೆಹರಿಸುವಂಥದ್ದಲ್ಲ. ಯಾಕೆಂದರೆ ನಮ್ಮಿಬ್ಬರು ಒಟ್ಟಿಗೆ ಇರೋಕ್ಕೆ ಬರೋದಿಲ್ಲ, ಹಿಂದೂಗಳು ಮುಸ್ಲಿಮರು. ತಾತ್ವಿಕವಾಗಿ ಕೂಡ ನೀವು ಇಸ್ಲಾಂ ಏನು ಹೇಳುತ್ತೆ, ಇದನ್ನು ನಂಬದೇ ಇರೋರು ಕಾಫಿರರು. ಆ ಕಾಫಿರರನ್ನು ಸರಿ ಮಾಡೋದು ಒಬ್ಬ ಮುಸ್ಲಿಮನ ಧಾರ್ಮಿಕವಾದ ಕರ್ತವ್ಯ ಅಂತ ಅನ್ನುತ್ತೆ. ನಿಮಗೆ ಅದನ್ನು ನೀವು ನಂಬೋದಿಲ್ಲ. ಕ್ರಿಶ್ಚಿಯಾನಿಟಿನೂ ಹೀಗಿದೆ, ನಮ್ಮ ಸೆಮಿಟಿಕ್ ರಿಲಿಜನ್ನೆಲ್ಲ ಹಾಗಿದೆ. ಹಾಗಾದರೆ ಈ ದೇಶದಲ್ಲಂತೂ ಒಂದಿಷ್ಟು ಜನ ಇದ್ದು ಬಿಟ್ಟಿದ್ದೇವೆ. ನಾವು ಎಷ್ಟೋ ವರ್ಷದಿಂದ ಇದ್ದು ಬಿಟ್ಟಿದ್ದೇವೆ. ಈಗ ಅವ್ರನ್ನ ಕಳ್ಸೋಕೆ ಬರೋದಿಲ್ಲ, ಅಥವಾ ನಾವು ಕಳ್ಸೋಕೆ ಬರೋದಿಲ್ಲ. ಈಗ ಹೇಗೆ ನೆಗೋಷಿಯೇಟ್ ಮಾಡ್ತೇವೆ ನಾವು? ಇದಕ್ಕೆ ನಾವು ನಿಧಾನವಾಗಿ ಆ ಸ್ಮೃತಿಯ ಬಗ್ಗೆ ಯೋಚನೆ ಮಾಡ್ತೇವೆ. ಈಗ ಉದಾಹರಣೆಗೆ ನಮ್ಮಲ್ಲಿ 12ನೇ ಶತಮಾನದಿಂದ ಸೂಫಿಗಳು ಬಂದರು. ಸುಮಾರು 15-16ನೇ ಶತಮಾನದಲ್ಲಿ ಬಿಜಾಪುರ ಸೂಫಿ ಸಂತರ ಒಂದು ದೊಡ್ಡ ಸಂತನೇ ಸೇರಿತ್ತಲ್ಲಿ. ಸೊ ಅಂದರೆ ಈ ಇತಿಹಾಸವನ್ನು ಹುಡುಕತ್ತೇವೆ, ಅಥವಾ ಈ ಸ್ಮೃತಿಯನ್ನು ಉಪಯೋಗಿಸ್ಕೋತೇವೆ. ಇದರಿಂದ ಅವತ್ತು ಬದುಕಿದ್ರು ಅಂದರೆ ನಮ್ಗೆ ಇವತ್ತು ಬದುಕೋಕ್ಕಾಗುತ್ತೆ. ಅವತ್ತು ಯಾವ್ಯಾವ ಧರ್ಮಗಳನ್ನು, ಹೊಸ ಧರ್ಮಗಳನ್ನು ಹುಡುಕಿತು ಇವೆರಡರ ಸಂಘರ್ಷದಲ್ಲಿ ಅಥವಾ ಇದರ ಸಮ್ಮೇಳನದಲ್ಲಿ, ಅಂಥದ್ದನ್ನು ಹುಡುಕೊಂಡು ಒಂದನ್ನು ಮಾಡ್ತೇವೆ. ಇದನ್ನು ನಾನು ಸ್ಮೃತಿ ಹೇಳೋದು. ಹೀಗೆ ನಾನು ನಿಜವಾಗಿ ಕನ್ನಡದ 1 9ನೇ ಶತಮಾನದ ಟೆಕ್ಸ್ಟನ್ನು ಹುಡುಕೋದು ಯಾಕೆಂದರೆ ಇವತ್ತಿನ ಬದುಕು, ಇವತ್ತು ನಾಶವಾಗಿ ಹೋಗ್ತಾ ಇದೆ ಕನ್ನಡ. ಗ್ಲೋಬಲೈಸೇಷನ್ನಲ್ಲಿ ಕನ್ನಡ ಕೇಳೋರು ಇರೋದಿಲ್ಲ, ಅಥವಾ ಕಂಪ್ಯೂಟರ್ ಎಲ್ಲ ಇಂಗ್ಲೀಷ್ ಬಂದುಬಿಟ್ಟಿದೆ, ನಮ್ಮವರೆಲ್ಲ ಅಮೆರಿಕಕ್ಕೆ ಹೋಗ್ಬಿಡ್ತಾರೆ, ಕನ್ನಡ ನಾಶವಾಗಿ ಹೋಗುತ್ತೆ ಅಂತಂದರೆ ಕನ್ನಡ ನಾಶವಾಗಿ ಹೋಗಬಹುದಾದಂಥ, ಅಥವಾ ಅದನ್ನು ಹೊಸದಾಗಿ ನಿರ್ಮಾಣ ಮಾಡ್ತೇವೆ ಅಂತ ಹೊರಟಂಥ ಒಂದು ಕಾಲದ ಸ್ಮೃತಿಯನ್ನು ನಾವು ಇಟ್ಕೊಂಡ್ರೆ ಪ್ರಾಯಶಃ
ನಮಗೆ ಬದುಕೋಕೆ ಸಾಕಾಗುತ್ತೆ. ಇದಕ್ಕಾಗಿ ನಾನು ಕವಿರಾಜ ಮಾರ್ಗಕ್ಕೆ ಹೋಗೋದು. ಮತ್ತು ಯಾವುದೇ ಗ್ರಂಥವನ್ನು ನಾನು ಅದು ಇತಿಹಾಸ ಕಾವ್ಯ, ನಮ್ಮಲ್ಲಿ ಕವಿರಾಜ ಮಾರ್ಗಕ್ಕೆ ಒಂದು ಎರಡು ಮೂರು ಹೆಸರುಗಳಿದೆ. ಒಂದು ಅಲಂಕಾರ ಶಾಸ್ತ್ರ ಅಂತ ಕೆಲವರು ಹೇಳಿದರು, ಕೆಲವರು ಇತಿಹಾಸ ಅಂದರು. ಅಲಂಕಾರ ಶಾಸ್ತ್ರ ಇತಿಹಾಸ ಎರಡೂ ಕೂಡಿದ್ದು ಅಂತಂದರು. ಇದು ಕಾವ್ಯವೋ ಶಾಸ್ತ್ರವೋ ಅಂತನೋ ಚರ್ಚೆ ಎಲ್ಲ ಆಯಿತು. ನನಗಿದು ಯಾವುದೂ ಅಲ್ಲ, ಅದು ಒಂದು ಸ್ಮೃತಿ. ಯಾವುದೇ ಒಂದು ಒಳ್ಳೆಯ ಬರವಣಿಗೆ ಇದ್ದರೂ ನಮ್ಮತ್ತ ಅದರಲ್ಲಿ ಸೃಜನಶೀಲ ಸೃಜನೇತರ ಅಂತ ಕೂಡ ಯೋಚನೆ ಮಾಡೋದಿಲ್ಲ. ಒಂದು ಒಳ್ಳೆಯ ಶ್ರೇಷ್ಠವಾದ ಗ್ರಂಥ ಅಂತಂದರೆ ಅದು ನಮ್ಮ ಸ್ಮೃತಿ, ಸ್ಮೃತಿ ಕೋಶ ಅದು ಅಂತಲೇ ನಾನು ಯೋಚನೆ ಮಾಡೋದು. ಕವಿರಾಜ ಮಾರ್ಗವನ್ನು ಕೂಡ ಆ ರೀತಿಯಿಂದ ಯೋಚನೆ ಮಾಡಿರು. ಅದಕ್ಕಾಗಿಯೇ 50 ವರ್ಷದಿಂದ ಬೇರೆ ಬೇರೆ ರೀತಿಯ ಸ್ಟಡೀಸ್ ಆಗಿದೆ. ಅವರೆಲ್ಲ ಭಾಳ ದೊಡ್ಡ ಕೆಲಸ ಬೇರೆ ಬೇರೆ ರೀತಿಯಲ್ಲಿ ಮಾಡಿದ್ದಾರೆ. ನಾನು ಸಂಪೂರ್ಣವಾಗಿ ಬೇರೆ ಅದ್ದು ಅಂತ ನನ್ನ ಕಲ್ಪನೆ. ಸರ್, ನೀವು ಸ್ಮೃತಿ ಅಂತಂದ್ರೆ ಅಂದ್ರೆ ನಾವು ಭಾವಿಸಿಕೊಂಡ ಜಗತ್ತು, ಅಂದ್ರೆ ನಮ್ಮ ಭಾವನೆ ನಮ್ಮಲ್ಲಿ ಮೂಡೋದಿಕ್ಕಾಗಿ ನೀವು ಯಾವುದೋ ಒಂದು ಘಟನೆ ಅಥವಾ ಒಂದು ಸೃಷ್ಟಿಲಿ ಎಂಥದ್ದನ್ನೇ ಆಗಲಿ ನೋಡೋ ರೀತಿಯೇ ನಾವು ಆರಿಸ್ಕೋತೀವಿ ಅಂತ. ಅಂದ್ರೆ ನೀವು ನಿಮ್ಮ ಕೃತಿನಲ್ಲೇ ನೀವು ಉದಾಹರಣೆ ಕೊಟ್ಟಂಗೆ ಒಬ್ಬ ಕ್ಯಾಮ್ರಾಮನ್ ಕಂಪೋಸ್ ಮಾಡಬೇಕಾದ್ರೆ ಹಿನ್ನೆಲೆ ಯಾವುದು, ಮುಂದೆ ಏನಿರಬೇಕು ಅನ್ನೋದನ್ನ ಯೋಚನೆ ಮಾಡ್ತೇನೆ. ಹಾಗೆ ನೀವು ಫೋರ್ಗ್ರೌಂಡ್ ಅಲ್ಲಿ ಇಂದಿನ ವಾಸ್ತವತೆ ಕವಿರಾಜ ಮಾರ್ಗ ಇಟ್ಕೊಂಡು ಹಿನ್ನೆಲೆಯಲ್ಲಿ ನಮ್ಮ ಶಿಲ್ಪಕಲೆ, ನಮ್ಮ ಪ್ರಭುತ್ವ ಇದನ್ನೆಲ್ಲ ತೋರಿಸ್ಕೊಂಡು ಬರ್ತೀರ, ನಾವು ನಡೆದು ಬಂದ ದಾರಿ ತೋರಿಸ್ತೀರ ನೀವು, ಮತ್ತೆ ನೀವು ವಿಶೇಷವಾಗಿ ಒತ್ತು ಕೊಡ್ತೀರ ಅದರಲ್ಲಿ ಅವನು ವಸುಧಾ ವಲಯ ಅದನ್ನ ಅದ್ರ ಬಗ್ಗೆ ನೀವು ನಾವು ಹೇಗೆ ನಮ್ಮ ಪ್ರಪಂಚವನ್ನ ನಾವು ಹೇಗೆ ಗ್ರಹಿಸ್ಕೋತೀವಿ, ನಮ್ಮಲ್ಲಿ ಏನು ಉಳಿಸ್ಕೊಳ್ತೀವಿ ಅದರ ಬಗ್ಗೆ ನೀವು ಹೇಳಿ. ಇಲ್ಲಿ ಜಗತ್ತು ಮತ್ತು ನಾನು ಅನ್ನೋದಿದೆಯಲ್ಲ, ಇದು ಸ್ವಲ್ಪ ಒಂದು ರೀತಿಯಲ್ಲಿ ಬಹಳ ದೊಡ್ಡ ಸಮಸ್ಯೆ. ಏನಿದು ನಾನು ಮತ್ತು ಜಗತ್ತು ಎರಡು ನಮಗೆ ಕಾಣಿಸ್ತಾ ಇದ್ದಾವೆ. ಇದು ಎರಡರ ಒಂದು ವ್ಯಾಪಾರ ನಡೀತಾನೇ ಇರಬೇಕಾಗುತ್ತೆ, ಪ್ರತಿ ಕ್ಷಣವೂ ನಡೀತಾನೆ ಇರಬೇಕಾಗುತ್ತೆ. ನಾನು ಬೇಡ ಅಂದ್ರೆ ಸುಮ್ಮನೆ ಇರೋಕೆ ಬರೋದಿಲ್ಲ, ಅಂದರೆ ನಿಷ್ಕರ್ಮದಿಂದ ನಾನು ಕೂತಿರೋಕೆ ಬರೋದಿಲ್ಲ, ಉಸಿರಾದರೂ ಆಡ್ತಾ ಇರಬೇಕಾಗುತ್ತೆ. ಅಂದರೆ ಈ ಜಗತ್ತಿನ ಜೊತೆಗೆ ಏನೋ ಒಂದು ವ್ಯವಹಾರ ವ್ಯಾಪಾರ ಇದನ್ನು ನಡೆಸ್ಕೋತಾನೆ ಇರಬೇಕಾಗುತ್ತೆ. ಇಲ್ಲಿ ಎರಡು ಭಾಗಗಳಿದೆ. ಒಂದು ನನ್ನ ಶರೀರ, ನಾನು ಇಲ್ಲಿರುವ ಜಾಗದಿಂದ ಆಚೀಚೆ ಹೆಚ್ಚು ದೂರ ಹೋಗಲಾರದು, ನನ್ನ ಕಾಲು ಯಾವುದೋ ಒಂದು ಪರ್ಟಿಕ್ಯುಲರ್ ನೆಲದ ಮೇಲೆ ನಿಂತೇ ಇರಬೇಕು. ಇದರ ಜೊತೆಗೆ ನಾನು ಉಸಿರಾಡ್ತಾ ಇರ್ತೇನೆ, ಆ ಉಸಿರಾಡುವಂತಹ ಗಾಳಿ ಇದೆಯಲ್ಲ ಅದು ಪ್ರಾಯಶಃ ಒಂದು ತಿಂಗಳಿಂದ ಅಮೆರಿಕಾದಲ್ಲಿ ಬೀಸಿದ ಗಾಳಿ, ಆ ಗಾಳಿನ ಅದನ್ನು ಸ್ವೀಕರಿಸ್ತಾ ಇರ್ತೇನೆ. ಅಂದರೆ ಹೀಗೆ ಎರಡು ಸ್ತರಗಳು ಮನುಷ್ಯನಲ್ಲಿ ಇದ್ದು ಬಿಟ್ಟಿದ್ದಾವೆ. ಒಂದು ಈ ಹೊರಗಡೆ ಎಲ್ಲ ಗ್ರಹಿಸುವಂಥ ಇಡೀ ಜಗತ್ತೇ ಆಗಿರುವಂತಹ ಒಂದು ಸ್ತರ, ಇಲ್ಲಿ ಬಹಳ ಸ್ಥಳೀಯವಾಗಿರುವಂಥ ಸ್ಥಳ ಸ್ಥಿತವಾದಂಥ ಒಂದು ಅಸ್ತಿತ್ವ ನಮಗಿದೆ. ಈ ಎರಡು ಅಸ್ತಿತ್ವದಿಂದ ನಾವು ಮನುಷ್ಯರು ಇರ್ತೇವೆ. ಆಮೇಲೆ ನೀವು ನಿಮ್ಮ ವೈಜ್ಞಾನಿಕವಾದ ನಿಮ್ಮ ದೇಹದ ಭಾಗಗಳಿಗೆ ಹೋದರೆ ಅದು ಅದಕ್ಕೂ ಜಗತ್ತಿನ ಇನ್ಯಾವುದೇ ನಿಮ್ಮಲ್ಲಿರುವಂತಹ ಒಂದು ಅಟಾಮಿಕ್ ಒಂದು ಆಟಮಿಗೂ ಅಥವಾ ಅದರಲ್ಲಿರುವ ಸಬ್ ಅಟಾಮಿಕ್ ಇದಕ್ಕೂ ಅಂಗಾಂಗಗಳಿಗೂ ಜಗತ್ತಿನಲ್ಲಿ ಇನ್ನೊಬ್ಬ ಯಾವುದೋ ಒಬ್ಬ ಮನುಷ್ಯನಲ್ಲಿರೋದಕ್ಕೂ ಏನು ವ್ಯತ್ಯಾಸ ಇಲ್ಲ, ಇವೆಲ್ಲ ಒಂದೇ ಆಗಿರುವಂಥದ್ದು. ಈಗ ಜಗತ್ತಿನಲ್ಲಿ ನಿಮಗೆ ಮ್ಯಾಟ್ರ್ ಮತ್ತು ಎನರ್ಜಿ ಅಂತ ಅನ್ನೋದು ಇಲ್ಲ, ಎಲ್ಲ ಒಂದೇ ಆಗಿಬಿಟ್ಟಿದೆ. ಈ ಅಂದರೆ ಎಲ್ಲೋ ನೀವು ಒಂದೂ ಆಗಿದ್ದೀರಿ ಅನ್ನೋದು ನಿಮ್ಮ ವೈಜ್ಞಾನಿಕವಾದ ನಂಬಿಕೆಯ ಪ್ರಕಾರ ಅದನ್ನ ಒಪ್ಪಲೇಬೇಕಾಗುತ್ತೆ. ನಾವಾಗಿ ಬೇರೆ ಆಗಿರ್ತೀವಲ್ಲ, ನಾವು ಅದೇ ಅದು ಎಲ್ಲಿ ಅಂತ ಇದು ಬಹಳ ಕಷ್ಟ. ವಿಜ್ಞಾನಿಗಳಿಗೆ ಅರ್ಥವಾಗದೇ ಇರೋದೇ ಇದು ಅಂತಂತಾರೆ. ಅಂದ್ರೆ ಆಟಮ್ ಎಲ್ಲ ಗೊತ್ತಾಗುತ್ತೆ, ಅದರ ಮೆಕ್ಯಾನಿಕಲ್ ಸ್ಟ್ರಕ್ಚರ್ಗಳು ಅದು ಹೇಗೆ ಆಗುತ್ತೆ, ನಿಮ್ಮ ಮಿದುಳು ಏನು, ನಿಮ್ಮ ಮಿದುಳಿನ ಬೇಕಾದ್ರೆ ಇವತ್ತು ಸೃಷ್ಟಿಸಿಬಿಡ್ತಾರೆ. ಅದರ ಸೆಲ್ಫ್ ಅನ್ನೋದಿದೆಯಲ್ಲ, ನಾನು ನನ್ನತನ ಅಥವಾ ನಮ್ಮಲ್ಲಿ ತಾತ್ವಿಕವಾಗಿ ಅಹಂಕಾರ ಅಂತಾರೆ. ಈ ಅಹಂಕಾರ ಯಾವಾಗ ಬರುತ್ತೆ, ಈ ನಿಮ್ಮ ಆಟಮಿಂದ ಶುರುವಾಗಿ
ಮನುಷ್ಯ ಸ್ಟ್ರಕ್ಚರ್ ಆಗ್ತಿರೋ ಹೊತ್ತಿನ ಯಾವ ಪಾಯಿಂಟ್ನಲ್ಲಿ ಇದು ಬರುತ್ತೆ ನಮ್ಗೆ ಗೊತ್ತಾಗೋದಿಲ್ಲ. ಅಂದರೆ ನಾವು ಏನು ತಿಳ್ಕೊತೇವೆ ಅಂದರೆ ನಮ್ಮಲ್ಲಿ ಇಡೀ ಜಗತ್ತಿನ ಅಷ್ಟು ಸತ್ವಗಳು ಇದೆ. ಅದಕ್ಕೆ ನಮ್ಮವ್ರು ಏನು ಹೇಳ್ತಿದ್ರು ಅಂತಂದರೆ ಜ್ಞಾನ ಅಂತ ಅನ್ನೋದು ಎಲ್ಲೋ ಹೊರಗಡೆ ಇರೋದಲ್ಲ, ಜ್ಞಾನ ಅನ್ನೋದು ಅಭಿಜ್ಞಾನ. ಅಂದರೆ ಏನಾಗತ್ತೆ, ಜ್ಞಾನ ಜಗತ್ತಿನ ಜ್ಞಾನ ಅಂತ ಅನ್ನೋದೆಲ್ಲ ನಿನ್ನಲ್ಲೇ ಇದೆ, ಅದಕ್ಕೆ ಅದು ಇನ್ನೊಂದು ಕಡೆ ಜ್ಞಾನ ಅಂತ ಅನ್ನೋದಿಲ್ಲ. ಆ ಜ್ಞಾನ ಅಂತ ಅನ್ನೋದು ನಿನ್ನ ಅಹಂಕಾರದಲ್ಲಿ ಮರೆಯಾಗಿರುತ್ತೆ. ಆ ಅಹಂಕಾರ ಒಂಚೂರು ಸರಿಸ್ಕೊಂಡು ಯಾವುದೋ ಒಂದು ನೆಪದಿಂದ ಈಗ ನೋಡ್ಕೊಳ್ಳೋದಿದೆಯಲ್ಲ, ಅದು ಅಭಿಜ್ಞಾನ. ಆಗ ನಿಮಗೆ ನಿಮ್ಮ ಒಳಗೆ ಇರೋದು ಗೊತ್ತಾಯಿತು ಅಂತ ಅನಿಸುತ್ತೆ. ಶಾಕುಂತಲದಲ್ಲಿ ಬರೋ ಅಭಿಜ್ಞಾನವೇ ಅದು. ಅಲ್ಲಿ ದುಷ್ಯಂತ ಯಾವುದೋ ಒಂದು ಹಾಡು ಕೇಳ್ತಾನೆ, ಹಂಸಪದಿ ಕೇಳಿದ್ರು, ಕೇಳಿದಾಗ ಅವನಿಗೆ ಇದ್ದಾಗೇನೆ ಏನೋ ಒಂದು ಅನುಭವ ಆಗುತ್ತೆ. ಏನಿದು, ಯಾಕೆ ಈ ರೀತಿಯ ಒಂದು ರೀತಿಯ ನನ್ನಲ್ಲಿ ಆತಂಕ ಉಂಟಾಗ್ತಾ ಇದೆ, ಯಾವುದೋ ಭಾವಸ್ಥಿರಾಣಿ ಜನನಾಂತರ ಸುಹೃದಾನಿ, ಯಾವುದೋ ಜನ್ಮದ ಯಾವುದೋ ಒಂದು ನೆನಪು ನನಗೆ ಬರ್ತಾ ಇರೋಗಾಗ್ತಿದ್ದಲ್ಲ. ಜ್ಞಾನ ಅನ್ನೋದೇ ಅದು. ಅವರೆಲ್ಲ ಕಾಶ್ಮೀರದ ಶೈವಿಸಮ್ನಲ್ಲಿ ಬಂದವರೆಲ್ಲ ನಮ್ಮ ಅಭಿನವ ಗುಪ್ತ ಹೇಳೋದು ಅದೇ ಅಭಿಜ್ಞಾನ ಅಂದರೆ ನೀನು ಜ್ಞಾನ ಅನ್ನೋದೇನಪ್ಪ ಅಂದರೆ ನೀನು ಒಳಗಡೆ ಇರೋದನ್ನೇ ನಿಧಾನವಾಗಿ ನೀನು ಹುಟ್ಟಿಸ್ಕೋತೀವಿ. ಅಂದರೆ ಆಗ ಜಗತ್ತಷ್ಟು ನಿನ್ನಲ್ಲೇ ಇದೆ. ಇದನ್ನು ನಿನ್ನ ಇವತ್ತಿನ ಕಾಲ, ಇವತ್ತಿನ ದೇಶ, ಇವತ್ತು ಯಾವ ಒಂದು ಬದುಕು ಅಂತ ಕಟ್ಕೊಂಡಿದೆಯೇ ಅದಕ್ಕೆ ಅನುಕೂಲವಾಗೋ ಹಾಗೆ, ಸಾಧ್ಯವಾದಷ್ಟು ಅನುಕೂಲವಾಗೋ ಹಾಗೆ ಅದನ್ನು ಬಳಸ್ಕೊಳ್ಳೋದು, ಅದನ್ನು ಜ್ಞಾಪಕ ಮಾಡ್ಕೊಳ್ಳೋದು, ಅದು ನಾವು ಮನುಷ್ಯ ಮಾಡ್ತಿರೋದು. ಅದಕ್ಕೆ ಈ ಸ್ಮೃತಿ ಅಂತ ಅನ್ನೋದೇ ಬಹಳ ಮುಖ್ಯವಾದ್ದು. ಒಂದು ನಿಮ್ಮಲ್ಲಿರುವಂಥ ಕ್ರಿಯಾಶಕ್ತಿ, ಇನ್ನೊಂದು ಈ ಸ್ಮೃತಿ. ನಿಮಗೆ ಸುಮ್ಮನೆ ಇರೋಕ್ಕೆ ಬರೋದಿಲ್ಲ, ಅದರಿಂದ ಕ್ರಿಯೆಯನ್ನು ಮಾಡ್ತಾ ಇರಬೇಕು, ಏನೋ ಒಂದು ಕ್ರಿಯೆಯನ್ನು ಮಾಡಬೇಕು. ಆದರೆ ಆ ಕ್ರಿಯೆಯನ್ನು ಮಾಡಿದಾಗ ನಿಮ್ಮ ಬೌದ್ಧಿಕವಾಗಿ, ಮಾನಸಿಕವಾಗಿ, ನಿಮ್ಮ ಪ್ರಾಣದ ಲೆವೆಲ್ನಿಂದ ಕೂಡ ಅದು ನಿಮಗೆ ಹಿತ ಅನ್ನಿಸ್ತಿರಬೇಕು, ಅರ್ಥ ಹುಟ್ಟಬೇಕು. ಅದಕ್ಕೆ ಅದು ಇನ್ನೊಬ್ಬನಿಗೆ, ನಿನ್ನ ಪಕ್ಕದವನಿಗೆ ಅಹಿತವಾಗಬಾರ್ದು, ಅಥವಾ ಸ್ವಲ್ಪ ಅಹಿತವಾದರೂ ಅವನದನ್ನು ತಡ್ಕೊಳ್ಳುವ ಒಂದು ಸ್ಟ್ಯಾಂಡರ್ಡ್ನಲ್ಲಿ ಇರಬೇಕು. ಈ ರೀತಿಯ ಒಂದು ಬದುಕನ್ನು ಹೊಸ ಹೊಸ ಕ್ಷಣಕ್ಕೂ ಹುಟ್ಟಿಸ್ಕೋತಾ ಇರ್ತೇವೆ ನಾವು. ಅದು ಅದಕ್ಕಾಗಿ ಅದು ಜಾಗತಿಕವೂ ಹೌದು. ನೀವು ಜಗತ್ತಿನ ಆಚೆ ಭಾಗವನ್ನು ತಿಳ್ಕೊತೇನೆ ಅಂತಂದರೆ ಅಮೆರಿಕಕ್ಕೆ ಹೋಗಿ ನಿಮಗೇನು ಸಿಗೋದಿಲ್ಲ. ನಿಮಗೇನಾದರೂ ಸಿಗೋದಿದ್ದರೆ ನಿಮ್ಮ ಒಳಗೆ ಸಿಗುತ್ತೆ, ಇಲ್ದವ್ರ ಇಲ್ಲ. ನಿಮ್ಮ ಸ್ಮೃತಿಯಲ್ಲಿ ಯಾವುದು ನಿಮಗೆ ಅಗತ್ಯ ಅದನ್ನು ಉದ್ಬೋಧಗೊಳಿಸ್ಕೊಳ್ಳೋದ್ರಲ್ಲೇ ನಿಮಗೇನಾದರೂ ಸಿಗಬೇಕು ಅಷ್ಟೆ. ಅಂದರೆ ನಾವು ಜಗತ್ತನ್ನು ಗ್ರಹಿಸುವ ರೀತಿ, ಅಂದರೆ ಅನುಭವವನ್ನು ಅರ್ಥೈಸುವ ರೀತಿ, ಆ ಅನುಭವಕ್ಕೂ ಸ್ಮೃತಿಗೂ ನಾವು ಸ್ಪಂದಿಸುವ ರೀತಿನ ನಾವು ಪ್ರಜ್ಞಾಪೂರ್ವಕವಾಗಿ ಮಾಡೋದಾದರೆ, ನೀವು ಕವಿರಾಜ ಮಾರ್ಗದಲ್ಲಿ ಹೇಳ್ತೀರ, ಅವನು ಕನ್ನಡದೊಳು ಭಾವಿಸಿದ ಜಗತ್ತು ಅಂತ ಹೇಳ್ತಾನಲ್ಲ, ಅದನ್ನ ನೀವು ಒಪ್ತೀರಾ ಅಂತ ಆಯ್ತು ಹಾಗಿದ್ರೆ. ಹೌದು ಹೌದು. ಅಂದ್ರೆ ಭಾವಿತ ಮಾತ ಇದೆಯಲ್ಲ, ಇದು ಸ್ವಲ್ಪ ಇಂಟ್ರೆಸ್ಟಿಂಗ್. ಏನಾಗುತ್ತೆ, ನಾವು ಯಾವುದೇ ಜಗತ್ತಿನ ಯಾವುದೇ ವಸ್ತುವನ್ನು ನೀವು ಗ್ರಹಿಸೋದಿರಲಿ, ಅದು ಭಾವಿತವಾದ್ದಷ್ಟೇ, ಅಲ್ಲಿ ಇರೋದಲ್ಲ. ಯಾವುದೇ ಈಗ ಒಂದು ಫಿಸಿಕಲ್ ವಸ್ತು ಇದು ಅಂತ ಇಟ್ಕೊಳ್ಳಿ, ಇದರಲ್ಲಿ ನಮ್ಮ ಪುಟ್ಟಪ್ಪನವ್ರು ಹೇಳ್ತಿದ್ರು ಯಾವಾಗಲೂ, ಇದರಲ್ಲಿ ಏನಾಗ್ತಾ ಇದೆ ಅಂತಂದರೆ ಒಬ್ಬ ಸೈಂಟಿಸ್ಟ್ ಇದನ್ನು ನೋಡಿದರೆ ಇದರಲ್ಲಿ ಒಂದು ಕೋಟ್ಯಂತರ ಅಥವಾ ಕೋಟ್ಯಂತರ ಕೋಟಿ ಆಟಮ್ಗಳು ಅಲ್ಲಿ ರಿಂಗಣ ಗುಣ ಕುಣಿತಾ ಇದ್ದಾವೆ, ಅದು ಅಲ್ಲಿರೋದು. ನಮಗಿದೆಯಂಥದ್ದು ಒಂದು ಮರದ ವಸ್ತುವಾಗಿ ಕಾಣುತ್ತೆ, ಆದರೆ ಇದನ್ನು ನೀವು ಮರದ ವಸ್ತು ಅಂತಲೇ ಭಾವಿಸ್ಕೋಬೇಕು. ಭಾವಿತವಾಗಿರೋದ್ರಿಂದ ಇದು ಮರದ ವಸ್ತು. ಇಲ್ಲದೆ ಹೋದರೆ ವಾಸ್ತವವಾಗಿ ಏನೇ ಇದ್ರೆ ಒಬ್ಬ ಸೈಂಟಿಸ್ಟನ್ನು ಕೇಳಿದರೆ ಇದು ಅವನಿಗೆ ಅದೇ ಅಷ್ಟೇ ಅಷ್ಟೇ ಆಟಮ್ಸ್ ಅಂತಾರೆ. ಹೀಗೆ ಎಲ್ಲ ವಸ್ತುಗಳನ್ನು ನಾವು ಭಾವಿತವಾಗಿ ಮಾಡ್ಕೋತೇವೆ. ಆಮೇಲೆ ಈಗ ಈಚೆಗೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಆದ ಬಹಳ ಹಾಟ್ ಡಿಬೇಟ್ ನಡೀತಾ ಇದೆ ಈಗ ಒಂದು 8-10 ವರ್ಷದಿಂದ, ಬಹಳ ಜೋರಾಗಿದೆ ನಮ್ಮ ಇಂಡಿಯಾದಲ್ಲಂತೂ. ಏನು, ಕಮ್ಯುನಿಟಿಯೋ ಸೊಸೈಟಿಯೋ ಸಿವಿಲ್ ಸೊಸೈಟಿಯೋ? ಈಚೆಗೆ ಪಾರ್ಥ ಚಟರ್ಜಿಯವರು ಇನ್ನೊಂದು ಹೇಳಿದರು, ಎಂಥದ್ದು ಪೊಲಿಟಿಕಲ್ ಸೊಸೈಟಿ, ಇನ್ನೊಂದು ಡಯಾಸ್ಪೋರಾ. ಹೀಗೆ ಯಾವುದು ಹಾಗಾದರೆ ನಮ್ಮಲ್ಲಿ ಇರೋದು ಯಾವುದು? ನಮ್ಮದು ಸಿವಿಲ್ ಸೊಸೈಟಿಯೇ ವೆಸ್ಟರ್ನರ್ಸ್ ಹೇಳಾಗೆ, ಅಥವಾ ನಮ್ಮ ಹಳೆ ನಂಬಿಕೆಗಳ ರೀತಿಯ ಕಮ್ಯುನಿಟಿಯೇ,
ಅಥವಾ ಡಯಾಸ್ಪೋರಾನೇ, ಏನಿದು ಇದರ ಸ್ವರೂಪ ಏನು, ದೊಡ್ಡ ಚರ್ಚೆ ನಡೀತಾ ಇದೆ. ಪ್ರಶ್ನೆ ನನಗೆ ಅನಿಸೋ ಹಾಗೆ ಇದು ಎಲ್ಲವೂ ಆಗಿರುತ್ತೆ. ಅಂದರೆ ಒಂದು ನಮ್ಮ ಊರ ಈ ಊರು ನಮ್ಮ ಹೆಗ್ಗೋಡಿನಲ್ಲಿ ಇದು ಒಂದು ಕ್ಷಣ ಯಾವುದೋ ಒಂದು ಸಂದರ್ಭದಲ್ಲಿ ಪೊಲಿಟಿಕಲ್ ಸೊಸೈಟಿ ಆಗಿರುತ್ತೆ. ನಾಳೆ ಎಲೆಕ್ಷನ್ ಬಂತು ಅಂತಂದರೆ ಇದು ಪೊಲಿಟಿಕಲ್ ಸೊಸೈಟಿಯಾಗಿ ಫಾರ್ಮ್ ಆಗಿಬಿಡುತ್ತೆ. ಇನ್ನೊಂದು ಜಾತಿಯ ಸೊಸೈಟಿ ಕೂಡ ಆಗಿಬಿಡುತ್ತೆ ಇಲ್ಲೇ. ಅದು ಆಯಾ ಕ್ಷಣಕ್ಕೆ ಫಾರ್ಮ್ ಆಗ್ತಾ ಇದಾಗ್ತಾ ಇರೋದು. ಹೀಗೆ ಸೊಸೈಟಿ ಅಂತ ಅನ್ನೋದು ಫಾರ್ಮ್ ಆಗ್ತಾ ಇರ್ತವೆ. ಅಥವಾ ನಿಮ್ಮ ಈ ಗುಂಪು ಅಂತ ಅನ್ನೋದೆಲ್ಲ ಆ ರೀತಿಯಲ್ಲಿ ಫಾರ್ಮ್ ಆಗೋದು. ಈ ಕನ್ನಡ ಅನ್ನೋದು ಏನಾದರೂ ಒಂದಿದ್ರೆ ಅದು ಕೂಡ ಇದೇ ರೀತಿಯಲ್ಲಿ ಫಾರ್ಮ್ ಆಗೋದು. ಇದಕ್ಕೊಂದು ಸ್ಟ್ರಕ್ಚರ್ ಇರೋದಿಲ್ಲ. 10ನೇ ಶತಮಾನದಲ್ಲಿ ಹೇಗಿತ್ತು, ಹೀಗಾಗಿದೆ, ನಾಳೆ ಹೇಗಿರುತ್ತೆ, ಇವೆಲ್ಲ ಇದು ಬದಲಾಗ್ತಾ ಹೋಗೋದು. ಆದರೆ ಈ ಬದಲಾಗ್ತಾ ಇದ್ದರೂ ಇದರ ಹಿಂದ್ಗಡೆ ಯಾವುದೋ ಒಂದು ಕಾನ್ಸೆಪ್ಟ್ ಇದೆ. ಆ ಕಾನ್ಸೆಪ್ಟ್ ಇದೆಯಲ್ಲ, ಆ ಕಾನ್ಸೆಪ್ಟ್ನ ಅಲ್ಲಿ ಅಥವಾ ಆ ಸ್ಮೃತಿಯಲ್ಲಿ ನೀವು ಇವತ್ತಿನ ಕನ್ನಡ ಹುಟ್ಟಿಸ್ಕೋಬೇಕು. ಇದು ನನ್ನ ಕಲ್ಪನೆ. ಈ ಕನ್ನಡ ಅಂತ ಅನ್ನೋದಕ್ಕೆ ಒಂದು ಕನ್ನಡ ಅನ್ನುವ ಕಾನ್ಸೆಪ್ಟನ್ನು ಹುಟ್ಟಿಸ್ಕೊಳ್ಳೋಕೆ ನಿಮಗೆ ಚೌಕಟ್ಟು ಯಾವುದು ಅಂತಂದರೆ ಈ ಸ್ಮೃತಿ ಅಷ್ಟೇ. ಆದರೆ ಅವತ್ತಿಂದ ನಿಮಗೆ ಯಾತಕ್ಕೂ ಬರೋದಿಲ್ಲ. ನೀವು 9ನೇ ಶತಮಾನದ ಕನ್ನಡದ ಹೇಳ್ತಾ ನೀವು ಸ್ವಲ್ಪ ಅದರ ಬಗ್ಗೆ ಆ ಇಷ್ಟು ಚೆನ್ನಾಗಿತ್ತು ಅಂತಂದ್ಬಿಟ್ಟು ಹೋಯ್ತದು. ಯಾಕಂದ್ರೆ ಆ ಚೆನ್ನಾಗಿದ್ರು ಅದು ಈಗ ಬರೋದಿಲ್ಲ. ನೀವು ರೀಇನ್ವೆಂಟ್ ಮಾಡೋದು ಅನುಭವವನ್ನಲ್ಲ, ಅರ್ಥವನ್ನ ಅದೇ. ಅಂದ್ರೆ ಈ ಅರ್ಥ ಅಂದ್ರೆ ಪುನಃ ನಿಮ್ಮ ಭಾವನೆಯೇ, ನೀವು ಅದನ್ನ ಕ್ರಿಯೇಟ್ ಮಾಡ್ಕೋತೀರಿ. ಯಾವ ಭಾವನೆ ಕನ್ನಡ ಅನ್ನೋದು ಕ್ರಿಯೇಟ್ ಆಗ್ತದೆ, ಈಗಿರೋದಿಲ್ಲ ಅದು. ಅದಕ್ಕೆ ಬೇಂದ್ರೆ ಬಹಳ ಚೆನ್ನಾಗಿ ಹೇಳ್ತಾರೆ ಇದನ್ನ, ನನ್ನ ಕನ್ನಡ ಇದೆಯಲ್ಲ ಇದು ನಾಡಿದ್ದಿನ ಕನ್ನಡ, ನಾಳೆ ಕನ್ನಡವಲ್ಲ ನಾಡಿದ್ದಿನ ಕನ್ನಡ. ಕನ್ನಡ ಅಂತ ಅನ್ನೋದು ಯಾವುದೋ ಒಂದು ಬೇಕಾದ್ರೆ ಆದರ್ಶ ಅನ್ನಿ, ಐಡಿಯಲ್ ಅನ್ನಿ, ಅದು ನಿಮ್ಮನ್ನು ಮುಂದಕ್ಕೆ ಕರಿತಾನೆ ಇರ್ತದೆ. ಅದು ಯಾವತ್ತೂ ಮುಂದಕ್ಕೆ ಇರೋದು. ಈ ಕುದುರೆ ಎದುರಿಗೆ ಮುಲಂಗಿ ಕಟ್ಟಿದಾಗ ನೀವು ಅದು ನಿಮ್ಮನ್ನ ತನ್ನ ಆಕರ್ಷಣೆಯಿಂದ ಯಾವುದೋ ಒಂದು ನಿರ್ಮಾಣಕ್ಕೆ ನಿಮ್ಮನ್ನ ಚಾಲೆಂಜ್ ಮಾಡ್ತಿರುವಂತ ಚಾಲೆಂಜ್ ಮಾಡಿ ಆಹ್ವಾನಿಸ್ತಾ ಮುಂದಕ್ಕೆ ಹೋಗ್ತಿರ್ತದೆ. ಅದೇ ಅದೇ, ಅದಕ್ಕೆ ಕನ್ನಡ ಯಾವತ್ತೂ ಇದಾಗೋದಿಲ್ಲ. ಈ ಉದಯವಾಗಲಿ ಚಲೋ ಕನ್ನಡ ನಾಡು ಇವರು ಕಳಿಂಗರಾಯರು ಹಾಡಿದಾಗ ನಮ್ಮ ಯಾವ್ದು ಇದಾಯ್ತಲ್ಲ ಏಕೀಕರಣ ಆಯ್ತಲ್ಲ ಆವಾಗ ಹಾಡಿದಾಗ ಬೆಂಗಳೂರಿನಲ್ಲಿ ಬೇಂದ್ರೆ ಹೇಳಿದ್ರು ಅಯ್ಯೋ ಇದು ಬದಲಾಯಿಸಬಾರ್ದಿತ್ತಪ್ಪ ಉದಯವಾಯಿತು ಅಂತ ಹಾಡಿದ್ರು ಅವರು ಕಳಿಂಗರಾಯರು. ಆಗ ಬೇಂದ್ರೆ ಹೇಳಿದ್ರು ಅಯ್ಯೇ ಹಾಗೆ ಹೇಳಬಾರ್ದು, ಯಾವತ್ತೂ ಉದಯ ಹಾಕೋದೇ ಇಲ್ಲ, ಉದಯವಾಗಲಿ ಅಂತಲೇ. ಅಂದರೆ ನಮ್ಮ ಕನ್ನಡ ಇದೆಯಲ್ಲ ಅದು ಕನ್ನಡ ಅನ್ನುವ ಕಾನ್ಸೆಪ್ಟು ಇದು ಉದಯವಾಯಿತು ಅಂತಂದರೆ ನಿಮಗೆ ಇದು ಈಗ ಇದೆ ಅಂತ, ಇದು ಇದೆ ಅಂತಂದರೆ ಇದು ಬದುಕೋದೇ ಇಲ್ಲ ಅಥವಾ ಇದು ಮುಂದುವರಿಯೋಕ್ಕೆ ಸಾಧ್ಯವೇ ಇಲ್ಲ. ಇದು ಹಾಗೆ ನಾವು ಭಾವಿಸ್ಕೋತಾನೆ ಹೋಗಬೇಕಾದ್ದು. ಅದನ್ನು ಆ ಟೆಕ್ಸ್ಟ್ ಅಥವಾ ಆ ಟೆಕ್ಸ್ಟಿನ ಸ್ಮೃತಿ ನಮ್ಗೆ ಹೇಳ್ಕೊಡ್ತದೆ ಅಂತ ಅನ್ನೋದು ನನ್ನ ಅಲ್ಲಿನ. ನೀವು ಕನ್ನಡ ಅಂದಾಗ ನಾ ಆಗಲೇ ಹೇಳಿದ ಹಾಗೆ ನೀವು ಬರೀ ವರ್ಣ ಅಥವಾ ಅದರ ಶಬ್ದ ಭಾಷೆ ಅಷ್ಟೇ ಹೇಳ್ತಿಲ್ಲ, ನೀವು ಇಡೀ ಕನ್ನಡತನವನ್ನು, ಕನ್ನಡ ಜಗತ್ತು, ಕನ್ನಡದ ಅನುಭವ ಅಥವಾ ಕನ್ನಡವಾಗಿಸಿದ ಅನುಭವವನ್ನ ನಾವು ಹೇಳ್ತಾ ಬರ್ತೀರಾ. ಹಾಗಿದ್ಮೇಲೆ ಕ್ರಿಯಾಶೀಲತೆ ಮತ್ತು ಸೃಜನಶೀಲತೆ ಅಂದ್ರೆ ಯಾವುದ್ರಲ್ಲಿ ಇರುತ್ತೆ ಬದುಕಲ್ಲಿ? ಬರೀ ಸಾಹಿತ್ಯದಲ್ಲಿ ಕಲೆಯಲ್ಲಿ ಮಾತ್ರ ಅಲ್ಲ, ನಮ್ಮ ಈ ಜೀವನ ಕ್ರಮದಲ್ಲೇ ಬರುತ್ತೆ ಅಂತ. ಯಾವುದನ್ನ ಕನ್ನಡದ ಕನ್ನಡ ವ್ಯಕ್ತಿತ್ವ ಅದರ ಜೀನಿಯಸ್ ಅಂತ ಹೇಳಬಹುದು, ಅದು ಯಾವುದು ಅಂತ? ಬಹಳ ಬೇಸಿಕ್ ಆಗಿ ಹೇಳೋದಾದ್ರೆ ಒಂದು ಏನಾಗುತ್ತೆ, ಈ ಅದರ ತನ ಅಂತ ಅನ್ನೋದಿದೆಯಲ್ಲ, ಇದು ಎಲ್ಲಿದೆ ಯಾರಿಗೂ ಗೊತ್ತಾಗೋದಿಲ್ಲ. ಯಾವುದರಲ್ಲಿದೆ ಅನ್ನೋದು ಎಲ್ಲೂ ನಿಮ್ಗೆ ಗೊತ್ತಾಗೋದೇ ಇಲ್ಲ. ಯಾಕೆಂದರೆ ನಾನು ಮೊದಲು ನಿಮಗೆ ಹೇಳಿದ್ನಲ್ಲ, ಅಹಂಕಾರ ಎಲ್ಲಿ ಬಂದು ಸೇರಿಕೊಳ್ಳುತ್ತೆ ಮನುಷ್ಯನ ಕಾನ್ಸ್ಟಿಟ್ಯೂಷನ್ನಲ್ಲಿ, ಒಂದು ಮನುಷ್ಯನ ಎಂಬ್ರಿಯೋ ಕಾನ್ಸ್ಟಿಟ್ಯೂಟ್ ಆಗುವಾಗ ಅಹಂಕಾರ ಎಲ್ಲಿ, ಆ ಅಹಂಕಾರ ಇದೆಯಲ್ಲ ಅದು ನಿಮ್ಮ ವ್ಯಕ್ತಿತ್ವ ಸ್ವರೂಪ. ಈ ಕನ್ನಡದ ಅಹಂಕಾರವು ಯಾವುದು ನಮ್ಗೆ ಗೊತ್ತಾಗೋದಿಲ್ಲ. ಪ್ರಾಯಶಃ ಇದನ್ನು ನಾವು ನೆಗೋಷಿಯೇಟ್ ಮಾಡುತ್ತಿರುವ ಮೂಲಕನೇ, ಅದನ್ನು ಹುಡುಕೋದ್ರ ಮೂಲಕನೇ ಅಥವಾ ಅದನ್ನ ಎಕ್ಸ್ಪ್ಲೋರ್ ಮಾಡುವ ಮೂಲಕನೇ ನಾವು ಅದನ್ನು ಸೃಷ್ಟಿ ಮಾಡ್ತಾ ಇರ್ತೇವೆ. ಅದಕ್ಕಾಗಿ ಅದು ಕ್ರಿಯೇಟಿವ್ ಆಗ್ತದೆ. ಅಂದರೆ ಅದು ಇದ್ದಿದ್ದಾಗಿಬಿಟ್ರೆ ಕ್ರಿಯೇಟಿವ್ ಆಗೋದಿಲ್ಲ, ಕ್ಷಣ ಕ್ಷಣಕ್ಕೂ ಅದು ಕ್ರಿಯೇಟಿವ್ ಆಗ್ತದೆ. ಅದಕ್ಕೆ ಈ ನಮ್ಮಲ್ಲಿ ಕ್ರಿಯೇಟಿವ್ ಅಂತ ಅನ್ನೋದು ಅದೇನು ಈ ವೆಸ್ಟರ್ನ್ ಕಾನ್ಸೆಪ್ಟು ಇದು ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಈಗ ನಮ್ಮಲ್ಲಿ ಕ್ರಿಯೇಟಿವ್ ಅಂತಂದರೆ ಇದೆ,
ಪ್ರತಿಭಾ ಅಂತಾರೆ ಅದಕ್ಕೆ, ಕ್ರಿಯೇಟಿವ್ ಅಥವಾ ಕ್ರಿಯೇಷನ್ ಅಥವಾ ಇಮ್ಯಾಜಿನೇಷನ್ ಅನ್ನೋದಕ್ಕೆ ಪ್ರತಿಭಾ. ಪ್ರತಿಭಾ ಏನದು? ಪ್ರತಿಭಾ ನವನವೋನ್ಮೇಷ ಶಾಲಿನಿ. ಅದು ಯಾವುದು ಅಂದರೆ ಕ್ಷಣ ಕ್ಷಣಕ್ಕೂ ಇದ್ದಾಗಿರೋದಿಲ್ಲ, ಹೊಸ್ತಾಗ್ತಾ ಹೊಸ್ತಾಗ್ತಾ ಹೋಗುತ್ತೆ, ಅದು ಪ್ರತಿಭೆ ಅಂತ. ಅದಕ್ಕಾಗಿ ಯಾವುದನ್ನು ನಮ್ಮವರು ತಿಳಿದ್ರು ಅಂತಂದರೆ ಕಾವ್ಯ ಅಂತ ಅಲ್ಲ, ಯಾವ ನಿಮ್ಮ ಕ್ರಿಯೆ ಅಥವಾ ಯಾವ ನಿಮ್ಮ ಕೃತಿ, ಅದು ಪೇಂಟಿಂಗ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಡಾನ್ಸ್ ಇರ್ಬೋದು, ಇಂಥದ್ದು ಯಾವುದೇ ಒಂದು ಎಂಥ ಕೆಲಸ ಇರ್ಬೋದು, ಅದೇ ಎಂಥ ಕೆಲಸ ಇರ್ಬೋದು, ಇದು ಯಾವುದು ರಸದಿಂದ ತುಂಬ್ಕೋತದೆ ಅದು ಕ್ರಿಯೇಟಿವ್ ಅಂತ ಅನ್ನೋ ಒಂದು ಇದಿಟ್ಕೊಂಡು. ರಸ ರಸ ಅಂತಂದರೆ ಏನಾಗುತ್ತೆ, ಒಂದು ಭಾವನೆ, ನಮ್ಮ ಮನುಷ್ಯನಿಗಿರೋದು ಭಾವನೆನೆ, ಇನ್ನೇನೂ ಇಲ್ಲ. ಈ ಭಾವನೆಗಳೆಲ್ಲ ಸಾಮಾನ್ಯವಾಗಿ ನಮ್ಮ ದಿನನಿತ್ಯದಲ್ಲಿ ಯಾವ ಭಾವವನ್ನು ನಮಗೆ ಭಾವ ಅನುಭವಿಸೋಕ್ಕೆ ಬರೋದಿಲ್ಲ, ಯಾಕೆಂದರೆ ಇದು ನನ್ನದಾಗಿಬಿಟ್ಟಿರುತ್ತೆ. ಅಂದರೆ ನನಗೆ ಶೋಕ ಆಯಿತು ಅಂತಂದರೆ ಇದು ನನ್ನ ಶೋಕ, ನನ್ನ ವೈರಿಯ ಶೋಕ ಆದರೆ ಅದು ಬೇರೆ ಆಗುತ್ತೆ. ನನ್ನ ಶೋಕ ಆದರೆ ಈಗ ನನ್ನ ಸ್ನೇಹಿತ ಯಾರೋ ಸತ್ತರೆ ನನ್ನ ಶೋಕ ಬೇರೆ, ನನ್ನ ವೈರಿಯ ಸ್ನೇಹಿತ ಸತ್ತರೆ ಅದು ಬೇರೆನೆ. ಅಂದರೆ ಹೀಗೆ ಶೋಕಕ್ಕೆ ಕೂಡ ಏನೋ ಒಂದು ಇದು ಬಂದ್ಬಿಡುತ್ತೆ. ಕಲೆ ಇಲ್ಲ ಅದಾಗೋದಿಲ್ಲ. ನಾಟಕದಲ್ಲಿ ನೀವು ನೋಡ್ತಾ ಇರೋ ಹೊತ್ತಿಗೆ ಅದು ನಿಮ್ಮ ಶೋಕವೂ ಅಲ್ಲ, ಆ ಸೀತೆ ಶೋಕವೂ ಅಲ್ಲ, ಅಥವಾ ಆ ಸೀತೆ ಪಾರ್ಟ್ ಮಾಡಿದ ಹುಡುಗಿ ಶೋಕವೂ ಅಲ್ಲ. ಹೀಗಿರೋದ್ರಿಂದ ಅದಕ್ಕೆ ಅದೊಂದು ರಸಸ್ಥಿತಿ ಬರ್ತದೆ, ಈ ಭಾವ ಸ್ವಲ್ಪ ಅಹಂಕಾರ ದೂರವಾಗ್ತದೆ ಅಂತ ಹೇಳ್ತಾರೆ. ಬಹುಶಃ ಇದೇ ತತ್ವವನ್ನೇ ನಮ್ಮವರು ಜೀವನದಲ್ಲಿ ಯಾಕೆ ಮಾಡೋಕ್ಕಾಗೋದಿಲ್ಲ, ಇದು ಭಾವದ ಸ್ತರದಲ್ಲಿ ಆಗ್ತದೆ, ಭಾವದ ಸ್ತರದಲ್ಲೂ ಆಗ್ಬೋದಲ್ಲ ಅಂತ ಒಂದು ಒಂದು ದೊಡ್ಡ ಎಕ್ಸ್ಪೆರಿಮೆಂಟ್ ನಡೀತು ನಮ್ಮ ಆಧ್ಯಾತ್ಮದಲ್ಲಿ. ಬಹುಶಃ ಭಗವದ್ಗೀತೆಯಲ್ಲಿ ಬರೋ ಸ್ಥಿತ ಪ್ರಜ್ಞೆ ಅದಾಗಿರ್ತಾನೆ. ಏನು ಕರ್ಮ, ಕರ್ಮ ಮಾಡಿದಾಗ ನಿನಗೆ ಲೇಪ ಬರುತ್ತೆ, ನಿನಗೆ ನಿನ್ನ ಅಹಂಕಾರ ಜಾಸ್ತಿ ಆಗುತ್ತೆ, ನೋವು ಸುಖ ದುಃಖ ಇವೆಲ್ಲ ಶುರುವಾಗುತ್ತೆ. ಅದಕ್ಕಾಗಿ ಕರ್ಮ ಬಿಟ್ಬಿಡು ಅಂತಂದರೆ ಕರ್ಮ ಬಿಡೋಕೆ ಬರೋದಿಲ್ಲ, ಕರ್ಮವನ್ನು ಬಿಟ್ಟು ಇರೋದನ್ನು ನಿಷ್ಕಾಮ ಅನ್ನೋದು ಸಾಧ್ಯವೇ ಇಲ್ಲ, ಅಂದರೆ ನಿಷ್ಕರ್ಮ ಅನ್ನೋದು ಸಾಧ್ಯವೇ ಇಲ್ಲ ಮನುಷ್ಯ ಬದುಕಿರೋ ತನಕ. ಅದರಿಂದ ಇನ್ನು ಹೇಗೆ ಹುಡುಕೋದು? ನಿಸ್ಪೃಹನಾಗಿರ್ಬೇಕಂತ ಅಂದರೆ ಆಸೆ ಇಲ್ಲದೆ ಕರ್ಮ ಮಾಡು, ಎಲ್ಲರೂ ಮಾಡು, ಹಾಗೆ ಮಾಡು, ಚೆನ್ನಾಗೇ ಮಾಡು, ಏನು ತೊಂದರೆ ಇಲ್ಲ, ಆದರೆ ಅದರ ಫಲವನ್ನು ಅಪೇಕ್ಷಿಸಬೇಡ. ಆಗ ನಿಮ್ಮ ಭಾವನೆ ನೀವು ಮಾಡುವಂತಹ ಕೆಲಸದ ಜೊತೆ, ಈಗ ಯಾವುದೋ ಒಂದು ಆಸ್ಪತ್ರೆ ಕಟ್ಸ್ತಾ ಇದ್ದೀರಿ ನೀವು ಅಂತ ಇಟ್ಕೊಳ್ಳಿ, ಅಲ್ಲ ಇನ್ನೇನೋ ಒಂದು ಕೆಲಸ ಮಾಡ್ತೀರಿ, ನಿಮಗೇನಾಗುತ್ತೆ ಅಂತಂದರೆ ಎಂದಾದ್ರೂ ಇಂಥ ದಿನ ಮುಗಿಬೇಕು, ಒಂದು 100 ಜನ ಇಲ್ಲಿ ಬಂದು ಇವರು ಉಳ್ಕೋಬೇಕು, ಚೀಫ್ ಮಿನಿಸ್ಟರ್ ಬಂದಿದ್ದು ಏನೋ 108 ಇಟ್ಕೊಂಡು ನಿಮ್ಮ ಫ್ರಸ್ಟ್ರೇಷನ್ ಶುರುವಾಗಿ ಏನಿಲ್ಲ, ನೀವು ಸುಮ್ಮನೆ ಬಿಟ್ಬಿಡಿ, ನನ್ನ ಕೆಲಸ ನಾನು ಮಾಡ್ತೀನಿ. ಈ ಇಂಥ ಒಂದು ಪ್ರಯೋಗ ಅಂದರೆ ಈ ಒಂದು ರಸಸ್ಥಿತಿಯನ್ನು ಕಾವ್ಯದಲ್ಲಿ ಅಥವಾ ಕಲೆಯಲ್ಲಿ ಹೇಗೆ ಪಡ್ಕೋಬೋದು ಹಾಗೆ ಜೀವನದಲ್ಲೂ ಪಡ್ಕೋಬೋದು ಅನ್ನುವಂಥ ಒಂದು ಪ್ರಯೋಗ ಕೂಡ ನಡೆದೋಗಿದೆ. ಅಫ್ಕೋರ್ಸ್ ಇದು ಯಾವುದು ಏನು ಭಾಳ ಯಶಸ್ವಿಯಾದ್ದಲ್ಲ, ಇಂಡಿಯಾದವರೇನೋ ಒಂದು ದೊಡ್ಡದು ಮಾಡಿ ಜಗತ್ತಿಗೆ ಶ್ರೇಷ್ಠ ಅನ್ನೋ ಇದನ್ನೆಲ್ಲ ನಾನು ಹೇಳ್ತಾ ಇಲ್ಲ. ಅಂದರೆ ಇಂಥ ಪ್ರಯೋಗಗಳೆಲ್ಲ ಹ್ಯುಮ್ಯಾನಿಟಿಯಲ್ಲೇ ನಡೆದಿದೆ ಅಂತ ಅನ್ನೋದು ನಾನು ಹೇಳ್ತಿದ್ದೇನೆ. ಪ್ರಾಯಶಃ ನಿಮ್ಮ ಪ್ರಶ್ನೆಗಿಂತ ಎಲ್ಲೆಲ್ಲ ದೂರ ಬಂದ್ಬಿಟ್ಟೆ. ಅಂದರೆ ಕನ್ನಡವನ್ನು ಉಳಿಸುವ ಜನ ಅಂದರೆ ಸಾಹಿತಿಗಳು ಅಥವಾ ರಾಜಕಾರಣಿಗಳು ಅಂತೆಲ್ಲ ದಿನನಿತ್ಯ ಒಂದು ದೈನಂದಿನ ಚಟುವಟಿಕೆಗಳು ಜನರು ಉಳಿಸ್ತಾನೆ ಬರ್ತಾರೆ. ಜನರೇ ಮಾಡೋದು, ಇದು ಕ್ರಿಯೇಟಿವ್ ಏರಿಯಾ ಇದೆಯಲ್ಲ, ಕನ್ನಡ ಎಲ್ಲಿ ಕ್ರಿಯೇಟ್ ಆಗ್ತದೆ, ಜನರಲ್ಲಿ ಕ್ರಿಯೇಟ್ ಆಗ್ತದೆ. ನಿಮ್ಮ ಈ ನಾವು ಬಳಸೋ ಭಾಷೆ ಇದೆಯಲ್ಲ, ಇದು ಗ್ರಾಂಥಿಕವಾದ ಭಾಷೆ, ಇದು ಅದರ ಒಂದು ರೆಪ್ರೆಸೆಂಟೇಟಿವ್ ಆಫ್ ದಟ್. ಅಂದರೆ ನಿಮಗೆ ಈ ಕರ್ನಾಟಕದಲ್ಲಿ ಯಾರು ಯಾರು ಎಲ್ಲೆಲ್ಲಿ ಅವರು ಎಷ್ಟು ರೀತಿಯಲ್ಲಿ ಉಚ್ಚರಿಸ್ತಾರೆ ಅವೆಲ್ಲ ವರ್ಣಗಳು ಇಲ್ಲಿ ಬರೋದೇ ಇಲ್ಲ. ಅದರಲ್ಲೂ ಒಂದು 52 ವರ್ಣ ಆರಿಸ್ಕೊಂಡಿದ್ದೀರಿ ನೀವು, ತಮಿಳು 26 ಆರಿಸ್ಕೊಂಡು ಅದು ಅದು ರೆಪ್ರೆಸೆಂಟೇಟಿವ್ ಅಷ್ಟೇ, ಅದು ಅಲ್ಲಿ ಜನರಲ್ಲಿ ಇದೆಯೋ ಇಲ್ಲೋ ಹೇಳಕ್ ಬರೋದಿಲ್ಲ. ಅದಕ್ಕೆ ಅವ್ರ ವ್ಯವಹಾರದಲ್ಲಿ ಏನೇನು ಶಬ್ದಗಳು ಅವರು ನಿಜವಾದ ಭಾಷಾ ನಿರ್ಮಾಣ ಸ್ಥಳ ಅಲ್ಲಿರೋದು ಜನರಲ್ಲಿ. ಇಲ್ಲಿ ನಮ್ಮ ಶಾಸ್ತ್ರದಲ್ಲಿ ಅಥವಾ ನಮ್ಮ ಈ ಗ್ರಾಂಥಿಕ ಭಾಷೆಯಲ್ಲಿ ಏನಾಗುತ್ತೆ ಅಂತಂದರೆ ಅದರ ಒಂದು ರೆಪ್ರೆಸೆಂಟೇಷನ್ ಅನ್ನು ಇಟ್ಕೊಂಡು ಅದನ್ನು ಇಲ್ಲಿ ನಾವು ಮಾಡ್ತೇವೆ. ಅಂದರೆ ಇದಕ್ಕೆ ಗ್ರಾಮರ್ ಬರಿಬೋದು, ಲೆಕ್ಸಿಕಾನ್ ಮಾಡ್ಬೋದು, ಅದಕ್ಕೆ ಏನು ಮಾಡಕ್ಕೆ ಬರೋದಿಲ್ಲ. ಯಾಕೆಂದರೆ ಒಂದು ಕ್ಷಣಕ್ಕೆ ಇನ್ನೊಂದು ಕ್ಷಣಕ್ಕೆ ಹೊಸ ಶಬ್ದ ಹುಟ್ಟಿಸಿಬಿಟ್ಟಿರ್ತಾನಲ್ಲಿ, ನಿಮಗೆ ಅದು ಅಲ್ಲಿಂದ ಬರೋದು ನಿಮಗೆ
ಒಬ್ಬ ಕವಿ ಏನು ಮಾಡ್ತಾನೆ ಅಂತಂದರೆ ಇದು ಮೂರನೇ ಸ್ತರ, ಅವನು ಅದು ಆಗಿರ್ತಾನೆ ಇದು ಆಗಿರ್ತಾನೆ, ನಿಮ್ಮ ವ್ಯಾಕರಣನ ಪಾಲಿಸ್ತಾನೆ, ವ್ಯಾಕರಣ ಬ್ರೇಕ್ ಮಾಡ್ತಾನೆ. ಹೆಜ್ಜೆ ಹೆಜ್ಜೆಗೂ ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೋಯ್ದೆ, ಯಾರು ಹೋಯ್ದ್ರು ಏನು ಮಾಡ, ಗ್ರಾಮರ್ ಅನ್ನೋದು ಸಂಪೂರ್ಣ ನಾಶ ಮಾಡಾಕ್ಬಿಡ್ತಾರೆ. ಎಲ್ಲ ಗ್ರೇಟ್ ಪಾಯಿಂಟ್ಸ್ ಅದು ಮಾಡ್ತಾರೆ. ಯಾವುದೇ ಗ್ರೇಟ್ ಪೋಯಮ್ ತಗೊಳ್ಳಿ ನೀವು, ಈ ಗ್ರಾಮರನ್ನು ಕೊಲ್ಲುವಂಥ, ಗ್ರಾಮರನ್ನು ನಾಶ ಮಾಡುವಂಥ, ಅಲ್ಲಿ ಜನ ಏನು ಮಾಡ್ತಾರೋ ಅಂತ ಒಂದು ಸೃಜನಶೀಲತೆಯನ್ನು ಕವಿಗಳು ತಮ್ಮ ಭಾಷೆಯಲ್ಲಿ ಮಾಡ್ತಿರ್ತಾರೆ. ಈಗ ನಿಮಗೆ ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಇದಕ್ಕಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಅಂದರೆ ನೀವು ಕನ್ನಡದಿಂದ ಕಂಡ ಜಗತ್ತಿಗಾಗಿ ಹೆಚ್ಚು ಹೇಳಬೇಕಾದ್ರೆ ನೀವು ಇಲ್ಲಿ ಹೆಗ್ಗೋಡಲ್ಲಿ ನೀವು ನೀನಾಸಂ ನಡೆಸಿರೋ ಎಕ್ಸ್ಪೆರಿಮೆಂಟ್ಸ್ ವಿತ್ ಲೈಫ್ ಆ್ಯಂಡ್ ವಿತ್ ಕಲ್ಚರ್. ನೀವು ಇಲ್ಲಿ ವ್ಯವಸಾಯಗಾರರಾಗಿದ್ದೀರಿ, ಇಲ್ಲಿ ನೀವು ಸಂಘಟನೆ ಕಾರ್ಯ ಮಾಡಿದ್ದೀರಾ, ಇಲ್ಲಿ ನಾಟಕಗಳನ್ನ ಮಾಡಿಸಿದ್ದೀರಾ, ಮತ್ತು ಇಲ್ಲಿ ಇಲ್ಲಿ ಜನರ ಜೊತೆ ಇಲ್ಲಿ ಒಡನಾಡಿ ಹರಟೆ ಕೊಚ್ಚಕ್ಕೂ ಒಂದು ಸ್ಥಳ ಮಾಡಿಕೊಂಡಿದ್ದೀರಾ. ನೀವು ಸಾಹಿತಿಗಳಾಗಿ ಗುರುತಿಸ್ಕೊಳ್ತೀರಾ, ಅಂದರೆ ಸಾಹಿತ್ಯವೂ ಒಂದು ನೀವು ಮಾಡಿರೋ ಕೆಲಸ ಇರಬಹುದು. ಇದು ಸ್ವಲ್ಪ ಕಷ್ಟದ ಪ್ರಶ್ನೆ. ಇದರಲ್ಲಿ ನಾವು ನೋಡಿದರೆ ಒಬ್ಬ ಲೇಖಕ ಪ್ರೊಫೆಷನಲ್ ಅಂದರೆ ಅದೇ ವೃತ್ತಿಯಾಗದವನು ಆಗಿರಬೇಕೇ ಬೇಡವೇ, ಇದಕ್ಕೆ ಅನೇಕ ಇದಿದೆ. ಅದನ್ನು ಬೇರೆ ಕಲಾವಿದರಿಗೆ ತಗೊಂಡ್ರೆ ಅದು ಇನ್ನೊಂದು ಅರ್ಥ. ಒಬ್ಬ ಸಂಗೀತಗಾರನಿಗೆ ಅಥವಾ ಒಬ್ಬ ಡಾನ್ಸರ್ಗೆ ನೃತ್ಯ ಸಂಗೀತ, ಒಬ್ಬ ನಟನಿಗೂ ಕೂಡ ಪ್ರೊಫೆಷ್ನಲ್ ಆಗೋದು ಅಗತ್ಯವೇ ಆಗಿಬಿಡುತ್ತೋ ಏನು, ಇಲ್ಲದಾದ್ರೆ ಅವನಿಗೆ ಆ ಮೀಡಿಯಂ ಮೇಲಿನ ಗ್ರಿಪ್ ಸಿಗೋದೇ ಇಲ್ಲ. ಅದರಿಂದ ಇದು ಅಗತ್ಯ ಅಗತ್ಯವೇ. ಈಗ ಮನ್ಸೂರು ಅಥವಾ ಭೀಮಸೇನ್ ಜೋಶಿ ಇನ್ನೇನೋ ಮಾಡಕ್ಕೆ ಬರೋದಿಲ್ಲ, ಅಂದರೆ ಅವರ 24 ಗಂಟೆಯೂ ಅದ್ರ ಬಗ್ಗೆನೇ ಮಾಡಬೇಕು, ಹೀಗಿರುತ್ತೆ. ಇದು ಎಲ್ಲ ಕಲಾವಿದರಿಗೂ ಅಲ್ಲ, ರೈಟರ್ಸ್ ಇನ್ನೊಂದು ಸ್ವಲ್ಪ ಬೇರೆ. ಎಲ್ಲ ಥರದ ಗ್ರೇಟ್ ರೈಟರ್ಸ್ನಲ್ಲೂ ಎಲ್ಲ ಥರದವರು ಸಿಗ್ತಾರೆ. ನಿಮಗೆ ಬಹಳ ದೊಡ್ಡ ರಾಜಕಾರಣಿ ಅಥವಾ ಸ್ಟೇಟ್ಸ್ಮನ್ ಹಾಕ್ಕೊಂಡು ಭಾಳ ಗ್ರೇಟ್ ಪೋಯೆಟ್ ಆದವರು ಇದಾದವರು ಹೀಗೆಲ್ಲ ನಮಗೆ ಸಿಗ್ತಾರೆ. ನಮ್ಮಲ್ಲೂ ಭಾಳ ಜನ ಏನೇನೋ ಮಾಡಿದವರು ಇದ್ದಾರೆ. ನಮ್ಮ ಅಡಿಗರು ಯಾವಾಗಲೂ ಹೇಳ್ತಿದ್ರು, ಅಡಿಗರಿಗೆ ಏನಂದರೆ ಕಾನ್ಸಂಟ್ರೇಟ್ ಮಾಡಬೇಕು, ಅದವರ ಅವ್ರಿಗೆ ಹಠ ಅದೊಂದು. ನಮ್ಮ ಕಾರಂತರ ಬಗ್ಗೆನೆ ಅವ್ರದ್ದು ಒಂದು ಸಣ್ಣ ಆಕ್ಷೇಪಣೆ ಏನಂತಂದರೆ, ಇವರಿಗೆ ಎಲ್ಲೋ ಈ ಬರವಣಿಗೆ ಅಂತ ಅನ್ನೋದು ಒಂದು ಅಂಚಿನ ಕ್ರಿಯೆ ಆಗಿಬಿಡ್ತು, ಅದು ಪೆರಿಫೆರಿಯಲ್ಲಿ ಉಳಿದ್ಬಿಡ್ತು, ಅದನ್ನೇ ಕೇಂದ್ರೀಕರಿಸಲಿಲ್ಲ. ಅದಕ್ಕಾಗಿ ಅವ್ರಿಗೆ ಕ್ರಾಫ್ಟ್ ಮನ್ಶಿಪ್ಪೇ ಇರಲಿಲ್ಲ, ಅವ್ರ ನಾವೆಲ್ಲ ಎಷ್ಟು ಆಗಬೇಕೋ ಹಾಗೆ ಆಗಲೇ ಇಲ್ಲ ಅನ್ನೋ ಮಾತನ್ನ ಹೇಳ್ತಿದ್ರು ಅವರು. ಇಲ್ಲಿ ಎಂಗೆಲ್ಸ್ ಒಂದು ಮಾತು ಎಲ್ಲ ಓದಿದ್ದು ನನಗೆ ನೆನಪಾಗ್ತದೆ, ನಾನು ಹೇಳ್ತೇನೆ. ಅವನೇನು ಹೇಳ್ತಾನೆ ಅಂತಂದರೆ, ಒಂದು ಯುಟೋಪಿಯಾ ಬರುತ್ತಲ್ಲ, ಆ ಸ್ಟೇಟ್ಲೆಸ್ ಆದಂತಹ ಒಂದು ಕಮ್ಯುನಿಸ್ಟ್ ಸೊಸೈಟಿ ಬರುತ್ತಲ್ಲ, ಅಲ್ಲಿ ಎವ್ರಿ ಒನ್ ವಿಲ್ ಬಿ ಎ ಪೋಯೆಟ್. ಭಾಳ ಒಳ್ಳೆ ರಿಮಾರ್ಕ್ ಮಾಡ್ತಾನ. ಈಗ ಈ ಕವಿಗಳಾಗೋದು ಕಷ್ಟ ಈಗ ಈ ಒಂದು ಇಂತಹ ಸಮಾಜದಲ್ಲಿ. ಅದು ಹೇಗಿರುತ್ತೆ ಇದು ಅಂದರೆ, ಎಲ್ಲವನು ಎಲ್ಲ ದುಡಿಮೆಗಾರನು ಕವಿಯಾಗಿರುವಂಥ ಸಮಾಜ ಅದು ಟಪ್ಪಿ ಅಂತ ಅವನಾಗಿ ಚಿತ್ರಿಸ್ತಾರೆ. ಹೀಗೆ ಅನೇಕ ರೀತಿಗಳೆಲ್ಲ ಇದೆ. ಒಂದು ರೀತಿಯಿಂದ ನಾನು ಮೊದಲು ನನ್ನ ಸಣ್ಣವನಿದ್ದಾಗ ನನ್ನ ಬಾಲ್ಯದಲ್ಲಿ ಅದು ಯಾಕೋ ಗೊತ್ತಿಲ್ಲ, ಅದು ನನ್ನ ಸುತ್ತಮುತ್ತಲ ಪರಿಸರದಲ್ಲಿರಬೇಕು. ಲೇಖಕ ಆಗೋದೊಂದು ಭಾಳ ದೊಡ್ಡದು, ಕಲಾವಿದ ಆಗೋದು ದೊಡ್ಡದು ಅಂತ ಒಂದೇನೋ ಇತ್ತು. ನಾನು ಬಹಳ ದೊಡ್ಡ ಕರ್ನಾಟಕದ ದೊಡ್ಡ ಲೇಖಕ ಆಗಬೇಕು ಅನ್ನೋದೇ ಅನೇಕ ಕಾಲ ನನಗೆ ಇದಿತ್ತು. ನಾನು ಪದ್ಯ ಗೀತೆ ಏನೇನೆಲ್ಲ ಬರ್ಕೊಂಡಿದ್ದೆ. ಅದು ಏನು ಕಾರಣವೋ ದಶರೂಪಕ ಅನುವಾದ ಮಾಡಿದೆ. ಅದಾದ ಮೇಲೆ ಒಂದು ಸಾರಿ ಅಡಿಗರನ್ನು ಮೀಟ್ ಮಾಡೋಕೆ ಹೋದೆ. ಅಡಿಗರು ಕರೆದ್ರು, ಅಲ್ಲಿ ಹೋಗಿ ಮಾತಾಡ್ತಿರೋ ಹೊತ್ತಿಗೆ ನಂದು ಆ ಹೊತ್ತಿಗೆ ಬರೆದ ಯಾವುದೋ ಒಂದು ಪದ್ಯ ತೋರಿಸಿದೆ. ಓದಿದ್ರು ಅವರು, ಪದ್ಯ ಚೆನ್ನಾಗಿದೆ, ಸಾಲದು ಹೀಗೆ ಬರೆದ್ರೆ ನೀನು, ನೀವೇನು ಮಾಡಿದ್ದೀರಿ ಅಂತಂದರೆ, ಕುತ್ಕೊಂಡು 2 ವರ್ಷ ಈಗ ಆ ದಶರೂಪಕರನ್ನು ವರ್ಕ್ ಮಾಡಿದ್ದೀರಿ, ಹಾಗೆ ನಿಮ್ಮ ಕಾನ್ಸಂಟ್ರೇಷನ್ ಇನ್ನೆಲ್ಲ ಹೋಗುತ್ತೆ. ಪದ್ಯ ಬರೆಯೋದು ಅಂದರೆ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಬರೀಬೇಕು ಅಂತ.
ನನಗೊಂದು ಹೊಸ ಎಚ್ಚರ ಬಂದ್ಬಿಡ್ತು ಅವತ್ತಿಂದ. ಇನ್ನು ನಾನು ಸಾಹಿತಿ ಅಂತ ಹೇಳೋದು ಬೇಡ, ನನಗೆ ಏನಾಗ್ತೀನೋ ಆಗಲಿ, ನನಗೇನು ಬರುತ್ತೆ ಅದನ್ನ, ನನಗೆ ಯಾವಾಗ ಇಂಟ್ರೆಸ್ಟ್ ಬರುತ್ತೆ ಅದನ್ನ ಮಾಡ್ಕೊತ ಹೋಗ್ತೀನಿ ಸಾಹಿತಿ ಅಂತ, ನನಗೇನು ಆಗಬೇಕಾಗಿಲ್ಲ. ಆಮೇಲೆ ನನಗಂಥ ಒಂದು ಡ್ರೈವೂ ಬರಲಿಲ್ಲ, ಏನೋ ಕ್ರಿಯೇಟಿವ್ ಅದು ಬರಿಬೇಕು, ಮತ್ತೊಂದು ಬರಿಬೇಕು ಅಥವಾ ವಿಮರ್ಶೆ ಬರಿಬೇಕು ಇಂಥದ್ದು. ಆಯಾ ಕ್ಷಣಕ್ಕೆ ಯಾವ್ಯಾವುದು ಒಂದು ಆ ಕ್ಷಣದ ತೆವಲು ಅಂತ ಇರ್ತದೆ ಅದಷ್ಟನ್ನು ಮಾಡ್ಕೋತಾ ಹೋಗ್ತಿರೋದು, ಅದು ಏನು ಬೇಕಾದರೂ ಆಗಲಿ ಅನ್ನೋ ಈ ಹಾದಿ ತಗೊಂಡೆ. ಅದಕ್ಕಾಗಿ ಇದನ್ನ ಹೇಳೋದು ಕಷ್ಟ ಬಿಡೋದು ಕಷ್ಟ ಪ್ರಕಾಶ್. ಈ ಸಾಹಿತ್ಯ ಅಕಾಡೆಮಿ ಇದು ಬಂದಾಗ ಇದಕ್ಕೆ ನಾನು ಯೋಗ್ಯ ಅಲ್ಲ ಅಂತಲೂ ಹೇಳಲಾರೆ ನಾನು. ಯಾಕೆಂದರೆ ಅಂದರೆ ನನ್ನನ್ನು ನನ್ನ ಆತ್ಮ ಪ್ರತಿಷ್ಠೆಯನ್ನು ಕೀಳಾಗೆ ನೋಡ್ಕೊಳ್ಳಾರೆ, ಅಂದರೆ ಇದು ಪೂರ್ತಿ ಕನ್ವಿನ್ಸ್ ಆಗೋದಿಲ್ಲ. ಯಾಕೆಂದರೆ ನನಗಿಂತ ಕಷ್ಟಪಟ್ಟವರು, ನನಗಿಂತ ಹೆಚ್ಚು ಬರೆದವರು ಮುಖ್ಯ ಅದೆಲ್ಲ ಹೇಳೋಕ್ಕೆ ಬರೋದಿಲ್ಲ, ಯಾಕೆಂದರೆ ಯಾವ್ದು ಯಾವ ಕಾಲಕ್ಕೆ ಮುಖ್ಯ ಯಾರಿಗೆ ಗೊತ್ತಾಗುತ್ತೆ. ಶ್ರಮ ವಹಿಸಿದವರು, ಅದರ ಬಗ್ಗೆ ಕೇಂದ್ರೀಕರಿಸಿದವರು, ಸಾಹಿತ್ಯದ ಬಗ್ಗೆ ಅನೇಕರಿರೋ ಹೊತ್ತಿಗೆ ಸ್ವಲ್ಪ ನನಗೆ ಬರದೇ ಇರಬಹುದಿತ್ತಲ್ಲ ಅಂತೂ ನನಗನ್ಸಿದೆ. ಆದರೆ ನನಗೆ ಬೇಡ ಅಂತನೋ ಅಥವಾ ನನಗೆ ಬಂದಿದ್ದ ತಪ್ಪು ಅನ್ನುವಂತಹ ಇದನ್ನು ಮಾಡಲಾರೆ ನಾನು, ಅಂದರೆ ಇದನ್ನೆಲ್ಲ ಒಂದು ಕಡೆ ದಾಖಲು ಮಾಡಬೇಕಾಗಿತ್ತು. ಥ್ಯಾಂಕ್ ಯು ಇದನ್ನ ಕೇಳಿದ್ದಕ್ಕೆ, ಥ್ಯಾಂಕ್ ಯು. ರೀ ಇದರಿಂದ ಮುಗಿಸ್ಬಿಡ್ಬೋದಾ ನಾನು, ಆಗ್ಬೋದಾ? Thank you.